सो एल्लरिगू नमस्कार द वेरी गुड आफ्टरनून आई एम अभिलाष एंड आई फील प्रिविलेज्ड म्यूट आयतु अभिलाष म्यूट माड्कोंड्री अभिलाष मैडम एक स्टार्ट मारती मैडम हाँ मैम हाँ एलू नमस्कार द वेरी गुड आफ्टरनून ऑल आई एम अभिलाष एंड आई फील प्रिविलेज टू वेलकम यू ऑल ऑन द बिहाफ ऑफ कर्नाटक स्टेट अक्कमहादेवी वुमेन्स यूनिवर्सिटी विजयपुर द एक्सटेंशन सेंटर फॉर पीजी स्टडीज एंड रिसर्च मंडिया टू द वन डे वेबिनार स्पेशल लेक्चर ऑन ई गवर्नेंस इनिशिएटिव बाय द मिनिस्ट्री ऑफ कॉर्पोरेट अफेयर्स The professor William Orr once said, "The aim of education is the knowledge not of facts, but of values." It is the occasion likes to this we get an opportunity to test our knowledge and understanding. We look forward to get a exposure about what is the best of brain thing about this very dynamic issue of e-governance. Now is the time to welcome. A true welcome is never complete without a warm words and warmer gestures. May I request our faculty member Rameshri Madam to accord a formal welcome to the dignitaries. Over to Rameshri Madam. Good afternoon, everyone. Education is small enough to change the human mind positively. It is an utility which makes human a personality. Education makes a door of bright. मोबाइल मुख कल इन स्वल्प दूर इन स्वल्प इन स्वल्प दूर दूर हर आख कल इन स्वल्प मुख कल ಇನ್ನೂ ಹಿಂದಕ್ಕೆ ಹೋಗಪ್ಪ ರಮ್ಯಾ ಎತ್ತರದಲ್ಲಿ ಇಡೋ ಮೊಬೈಲ್ ಅನ್ನ ಹಂಗ್ ಮಾಡ್ಕೊಳ್ತಾರೆ I heartily welcome you one and all. It's my pleasure to see you all together here. A big thanks to each and everyone present her for joining our program. First of all, I heartily welcome to our respectable resource person and also inaugurator of this program, Mr. Sai Kumar Ji. He is a company secretary and has LLB. He has industry experience of 4 years working for a company like Accenture, Spice Group business. During this tenure in the industry, he was actively involved in corporate legal and compliance consultations for diversified client portfolio. Currently, he is the company secretary of Hiram Motors. He is also actively involved in teaching professional courses to students. He is a subject matter expert in law. Welcome to this program, sir. Thank you so much. Thank you so much. And also welcome to our special officer, Professor H.M. Hemalata, Karnataka State, Akkamahadevi, Women's University, PG Center, Mandya. A very warm welcome to you, ma'am. And also sincere welcome to Dr. Ganesh Sir, Head of the Department of Commerce, Karnataka State, Akkamahadevi, Women's University, PG Center, Mandya. A nice welcome to you, sir. Thank you. And I kindly welcome to all teaching and non-teaching staff of AW. Welcome to all. And lastly, mainly, a caring welcome to all my dear students. And again, a big welcome to each and everyone to this program. I hope the program will be great and very useful to you. Thank you for allowing us welcome to all. Thank you, everyone. Thank you, madam. Madam, you are welcome to this event. Next, I would like to invite Dr. S.R. Ganesh, Assistant Professor, the Department of Commerce, sir, to give the keynote address about the webinar. Very good afternoon, one and all present here. A warm welcome to all of you for this one-day special lecture on e-governance initiative by Ministry of Corporate Affairs. As an introductory note, I would say some of the few points which is related to the corporate law. I think during
March 2018, there is some news item which was showed in the Economic Times newspaper, where it says the SEBI has accepted almost all the recommendations of Kotak committee, which was appointed by SEBI for improving corporate governance norms in the companies. In the Kotak committee, there are some of the items which were talking about, something like splitting the roles of chairpersons and managing director, talking about one independent woman director should be there on the board, and how the number of directors should be changed, how preferential issues amount should be used by the company. Like this, many of the issues were discussed in the Kotak committee and which was approved by SEBI also. So if you look into the background of the development in the corporate sector, India has witnessed a tremendous growth in the corporate sector in the last few decades. And especially in the last 2-3 years, there has been a very important in the corporate stream, because Ministry of Corporate Affairs has taken a lot of steps for improving the corporate governance and also to control over the company. I mean to say, like enhancing the efficiency of the Companies Act 2013, providing greater clarity in the Companies Act 2013 for the ease of doing business, simplification of forms and procedure for easy compliance, dealing with corporate delinquency, and investor education initiative. So like this, lot of the new changes or initiatives has been taken by Ministry of Corporate Affairs. Adding to this, Ministry of Corporate Affairs through its online portal MCA21 has made all company related information accessible to various stakeholders, in also for the general public. So now today, so any person who desires to see any of the company information, he can simply go to the MCA21 portal and he can get the information. So that is how the MCA21 made fully automatic of all the processes related to proactive enforcement and compliance of the legal requirements, which is related to Companies Act 1956 or 2013 or the Partnership Act 2008. So thus, this particular changes which helps the business community to meet their statutory obligation. So in this connection, this particular special lecture on e-governance initiative by MCA has been arranged to enhance the ability of understanding the subject of corporate law among the students. As you all know that, so we are discussing a theoretical aspect in the corporate law. So we simply go on thinking about or discussing about the conceptual framework of the corporate law. So but today, so the resource person, Mr. Sai Kumar sir, will go to explain how exactly these conceptual frameworks should be there in the MCA 21 portal. So with this, I thank Mr. Sai Kumar sir for accepting the invitation, even though in your busy schedule. Thank you very much, sir. And I request all the students to make use of this special lecture for your future endeavors. Thank you all. Over to Abhilasha. Thank you, sir, for your giving valuable insight of Ministry of Corporate Affairs. Sir, I am sure your address will help a lot of understanding the concept of initiative by the Ministry of Corporate Affairs. Thank you once again, sir. Now the time is to inaugural the program. We invite the resource person, the Mr. Sai Kumar sir, the company secretary, Iram Motors, the Bangalore, to inaugurate the event, and I request them to give the special lecture. Over to Sai Kumar sir. Thank you, sir. I hope you're able to see and hear me. I hope everything is well connected. Yes. And I should actually first, convey that Hemalata ma'am, I mean, it's really kind of you. Generally in these type of webinars, they just connect the students and they just leave it and go. I'm actually touched with the way the interest you guys are showing in knowing new things, which actually is a really good thing. Thank you for that. And Ganesh sir, and probably if you had presented the website, then you would have been the matter of the subject expert today. That was a lot of information. Thank you for that as well. And the reason why we are here, let us start unveiling what exactly is this MCA 21, or probably Ministry of Corporate Affairs popularly called as. And as Ganesh sir said, it is also called as MCA 21.
So let us try to understand why this was brought into picture, what was the need of it per se, and what made us drive here this particular website or e-governance as such. So let us start that. So to start with, Ministry of Corporate Affairs, it's a ministry of all the corporate laws, major corporate laws in India, like Company Act, Companies Act, your LLP Act, or your Insolvency and Bankruptcy Code. All this comes under one umbrella as on today's date, that is MCA 21. The first thing, sir, why is it called MCA 21? Why should we know? Guys, you as a student, why should you know? Because this particular website, Ministry of Corporate Affairs 21, this belongs to you. Sir, why us? Why us? The 21 stands for 21st generation. That is you guys. It is not like randomly named. The 21 only stands for your generation as such. So as we are moving, now you see my background, it's just green. Because it is time for me to change. Now we need animation. We need e-governance. We need electronic thing. Now when I'm teaching, I have to update to today's model. In the same way, I'll tell you the past, how things used to work. Now I'll tell you Indian scenario. In the year 2002 to 2005, whenever if you wanted to start a company, if you wanted to register a company, you know what? There is someone called as ROC, Registrar of Companies. Sir, who is this person? If you want to start any particular company or LLP or any corporate body in India, you need to file an application to a concerned person. His name is called as Registrar, ROC, Registrar of Companies. Okay, sir, I'll take you back to long, long ago, 2002, 2004. Sir, during those days, let us take the example of Karnataka. If at all I want to set up anything in Karnataka, any company, let it be in Mandya, let it be in Mysore, let it be in Bangalore, Belgaum, Davangere, wherever it is, irrespective of the place, there was only one ROC, only one ROC for the entire state. So imagine if you want to set up a company in Mandya, you had to come all the way to Bangalore, or you had to courier the documents. You never know whether it will reach or not. And if you wanted to do, you have to come to Bangalore. You have to wait. If they ask for additional documents, you have to give that as well. And this loop goes on and goes on. And the time taken was close to 6 to 8 months to register one company, to set up one company in one place. It used to take so much of time. Now, what has time changed? In the year 2005-2006, we started introducing the E. E is what, sir? Electronic mode. We started moving from your physical way to electronic way. Today, I need not go. Today, I need not go to the registrar and ask for his registration or any information. I can sit here. I can operate everything. Sir, when you say operate everything, what? I'll show you what wonders you can do with only this publicly accessible portal. Yeah, it is not that restricted to a professional or a person like me. Even you as a student, as a random person, even you can access this portal. Sir, how important it is. Now, say, for example, whenever I'm browsing Facebook, yeah, now the Facebook adu idula northa idaga, there will be these random ads. Yado ondu hosa company bandibidutte ivattu navu nimge product deliver martivi anta tumba andre fancy coupons, fancy discounts irutte. How to believe whether that company is a genuine one or not? Ivaga neevu as a random person, how will you know? Naan yado ond company ant haakibidtini on website. I can show you one actually. I am only fighting against one company. You know, I came across one of my students. He was duped by this company. Yado ond product deliver martivi anta Facebook alli ide idu. I'm filing it against your National Consumer Forum. Heng gothaytu aa hudugan gottilla, genuine ankondu order place maadibididane. Aa company idiyo ilvo enu gottilla. Ivaga call madare yaru phone ettalla. So ee tarad agutte. So nimega genuine alva heg gothagutte as an individual. And innond heltine ivaga matter of expert. Ivat yaa movie nodidru, it revolves around Vijay Mallya. Yeah, Vijay Mallya nam hing madidru, Vijay Mallya nam hang madidru. ಕರೆಕ್ಟ್ ಎಲ್ಲ ಮಾಡಿದ್ರು. ನಾನು ಒಂದೇ ಕೇಳ್ತೀನಿ, ವಿಜಯ್ ಮಾಲ್ಯ ಹತ್ರ ಪ್ರಾಪರ್ಟಿ ಇದೆ, ಅಷ್ಟು ಬ್ಯಾಂಕ್ ಒಂದೇ ಪ್ರಾಪರ್ಟಿ ಮೇಲೆ ಹೇಗೆ ಲೋನ್ ಕೊಡಕ್ ಸಾಧ್ಯ?
ಒಂದ್ ಪ್ರಾಪರ್ಟಿ ಮೇಲೆ, ಇವಾಗ ನೀವೇ ಆಸ್ ಅನ್ ಇಂಡಿವಿಜುವಲ್ ನಿಮ್ಮ ಹತ್ರ ಒಂದ್ ಪ್ರಾಪರ್ಟಿ ಇದೆ, ಆ ಪ್ರಾಪರ್ಟಿ ಮೇಲೆ ಲೋನ್ ತಗೋತೀರಾ. ಇನ್ನೊಂದ್ ಬ್ಯಾಂಕ್ ಹೋಗ್ಬಿಟ್ಟು ನನಗೆ ಮತ್ತೆ ಲೋನು ಅದೇ ಪ್ರಾಪರ್ಟಿ ಮೇಲೆ ಕೊಡಿ ಅಂದ್ರೆ ಕೊಡ್ತಾರಾ? ಕೊಡಲ್ಲ, ಖಂಡಿತ ಕೊಡಲ್ಲ. ವಿಜಯ್ ಮಾಲ್ಯಾಗ ಹೇಗ್ ಸಿಗಕ್ ಸಾಧ್ಯ? ಬಿಕಾಸ್ ದೇರ್ ಇಸ್ ಲ್ಯಾಕ್ ಆಫ್ ಅವೈಲಬಿಲಿಟಿ ಆಫ್ ಇನ್ಫಾರ್ಮೇಶನ್. ನಮಗೆ ಇವತ್ ದಿನ ಇನ್ಫಾರ್ಮೇಶನ್, ವಿಜಯ್ ಮಾಲ್ಯ ಪ್ರಾಪರ್ಟಿ ಯಾವ್ಯಾವ ಪ್ರಾಪರ್ಟಿ ಎಲ್ಲೆಲ್ಲಿ ಅಡ ಇಟ್ಟಿದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಸೊ ನಾನು ಆ ಪ್ರಾಪರ್ಟಿ ಮೇಲೆ ಇವಾಗ ಆಸ್ ಅ ಬ್ಯಾಂಕರ್, ನಾನು ಇವಾಗ ICICI ಬ್ಯಾಂಕ್, ವಿಜಯ ಮಾಲ್ಯದು ಒಂದು ಯು ಬಿ ಸಿಟಿ ಅಂತ ಒಂದು ಬಿಲ್ಡಿಂಗ್ ಇದೆ, ಅದ್ರ ಮೇಲೆ ನಾನು 1,000 crore ಸಾಲ ಕೊಟ್ಟಿದ್ದೀನಿ. ಅವನು ಆಕ್ಸಿಸ್ ಬ್ಯಾಂಕ್ಗೆ ಹೋಗ್ತಾನೆ, ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಅದೇ ಪ್ರಾಪರ್ಟಿ ಮೇಲೆ ಲೋನ್ ತಗೋತಾನೆ. ಆಕ್ಸಿಸ್ ಬ್ಯಾಂಕ್ಗೆ ಹೇಗ್ ಗೊತ್ತಾಗಕ್ ಸಾಧ್ಯ ICICI ಬ್ಯಾಂಕ್ ಆಲ್ರೆಡಿ ಲೋನ್ ಕೊಟ್ಟಿದ್ದಾರೆ ಅದ್ರ ಮೇಲೆ ಅಂತ? ಹೌ ವಿಲ್ ನೌ ಇಮ್ಯಾಜಿನ್, ನೀವು ನಾಳೆ ದಿನ ವೆನ್ ಯು ಬಿಕಮ್ ಪ್ರೊಫೆಷನಲ್ಸ್ ವೇರಿಯಸ್ ಪ್ಲೇಸಸ್ ಯು ರೀಚ್, ನಿಮ್ಗೆ ಈ ನಾಲೆಜ್ ಎಲ್ಲಿ ಹೇಗೆ ಯೂಸ್ ಆಗತ್ತೆ ಅಂತ ಗೊತ್ತಿಲ್ಲ. ಯು ಮೇ ಬಿ ಏಬಲ್ ಟು ಇಂಪ್ರೆಸ್ ಯುವರ್ ಎಂಪ್ಲಾಯರ್ ಆರ್ ಇನ್ ಯೋರ್ ಪರ್ಸನಲ್ ಲೈಫ್ ಇಟ್ ಕ್ಯಾನ್ ಹೆಲ್ಪ್ ಯು ಇನ್ ಎನಿ ವೇ. ಇಟ್ ಕ್ಯಾನ್ ನಿಮ್ಗೆ ನಿಮ್ ಫ್ರೆಂಡ್ಗೆ ಆರ್ ಟು ಟೆಸ್ಟ್ ಎನಿ ಜೆನ್ಯೂನ್ನೆಸ್, ಅದೆಲ್ಲ ಬಿಟ್ಬಿಡಿ. ಇಫ್ ಯು ಆಲ್ಸೋ ವಾಂಟ್ ಟು ವರ್ಕ್ ಯು ಕ್ಯಾನ್ ಈವನ್ ವರ್ಕ್ ಆಸ್ ಅನ್ ಔಟ್ಸೈಡರ್. ಇದಕ್ಕೆ ಯಾವ್ದೋ ಒಂದು ಡಿಗ್ರಿ ಬೇಕು, ಇದಕ್ಕೆ ಯಾವ್ದೋ ಒಂದು ಪ್ರೊಫೆಷನಲ್ ನಾಲೆಜ್ ಬೇಕು ಅಂತಾನು ಇಲ್ಲ. ಇಟ್ ಇಸ್ ಜಸ್ಟ್ ಲೈಕ್ ಯುವರ್ ಫೇಸ್ಬುಕ್ ವೆಬ್ಸೈಟ್. ಸರ್ ಏನಕ್ಕೆ ಫೇಸ್ಬುಕ್ ವೆಬ್ಸೈಟ್? ಯು ವಿಲ್ ನೋ ಟುಡೇ, ಸೊ ಐ ಟೇಕ್ ಯು ಟು ವಾಟ್ ಇಸ್ ಟುಡೇಸ್ ಥಿಂಗ್ ಕಾಲ್ಡ್ ಆಸ್ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್. ಸೊ ಐ ಟೇಕ್ ಯು ದೇರ್. ಏನಾದ್ರು ಡೌಟ್ ಇದ್ರೆ ಡೆಫಿನೆಟ್ಲಿ ಕೇಳಿ. ಆಸ್ ಅ ಸ್ಟೂಡೆಂಟ್, ಇಫ್ ಯು ಕ್ಯಾನ್ ಕನೆಕ್ಟ್ ಟು ಇಟ್, ಇಫ್ ಯು ಕ್ಯಾನ್ ಆಕ್ಚುಲಿ ಟೇಕ್ ಸಮಥಿಂಗ್ ಔಟ್ ಆಫ್ ಇಟ್, ದೆನ್ ದಟ್ ಸರ್ವ್ಸ್ ಆಲ್ ಅವರ್ ಪರ್ಪಸ್. ಆರ್ ಯು ಏಬಲ್ ಟು ಸೀ ದ ಸ್ಕ್ರೀನ್? ಯೆಸ್ ಸರ್. ಯೆಸ್ ಸರ್. ಓಕೆ ಸರ್. ಸೊ ಸೊ ಗೈಸ್ ಸಿ, ನಾನು ಇವಾಗ ವಾಟ್ ಇಸ್ ದಿಸ್ MCA, ನನಗೆ ಕಂಪನಿಯಲ್ಲಿ ರಿಲೇಟೆಡ್ ಏನೇ ಮ್ಯಾಟರ್ಸ್ ಬೇಕಂದ್ರು, ವಾಟ್ ಎವರ್ ಐ ವಾಂಟ್ ಟು ನೋ ಅಬೌಟ್ ಕಂಪನಿ ಆರ್ LLP ಲಿಮಿಟೆಡ್ ಲಯಬಿಲಿಟಿ ಪಾರ್ಟ್ನರ್ಶಿಪ್, ಈ ಎರಡರ ಬಗ್ಗೆ ನನಗೆ ಏನೇ ಇನ್ಫಾರ್ಮೇಶನ್ ಬೇಕಂದ್ರು, ಆಲ್ ದಟ್ ಐ ಹ್ಯಾವ್ ಟು ಡೂ ಇಸ್ ಲಾಗ್ ಇನ್ ಟು ದಿಸ್ ವೆಬ್ಸೈಟ್ ಕಾಲ್ಡ್ ಆಸ್ MCA.gov.in. ನಮ್ ಗವರ್ನಮೆಂಟ್ ಯಾವುದೇ ವೆಬ್ಸೈಟ್ ಅದು ಇಟ್ ಎಂಡ್ಸ್ ವಿತ್ ದ ಡೊಮೈನ್ ಕಾಲ್ಡ್ MCA.gov.in. ಸೊ ಈವನ್ ಇದೂ ದಿಸ್ ಇಸ್ ನೋ ಎಕ್ಸೆಪ್ಷನ್. ಸೊ ದಿಸ್ ಇಸ್ ಕಾಲ್ಡ್ ಆಸ್ ಯುವರ್ ಕಾರ್ಪೊರೇಟ್ ಪೇಜ್, MCA, ದಟ್ ಇಸ್ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್. ಹೂ ಇಸ್ ದ, ಫಾರ್ ಸ್ಟೂಡೆಂಟ್ಸ್ ಅ ಕ್ವಿಕ್ ಕ್ವೆಶ್ಚನ್ ಫಾರ್ ಯು, ಯಾ, ಹೂ ಇಸ್ ದ ಮಿನಿಸ್ಟರ್ ಆಫ್ ಕಾರ್ಪೊರೇಟ್ ಅಫೇರ್ಸ್ ಇನ್ ಇಂಡಿಯಾ? ಸರ್ ನೀವು ಬರೀ ವೆಬಿನಾರ್ ಕೊಡ್ತೀನಿ ಅಂತ ನಮ್ಗೆ ಹೇಳಿದ್ರು, ಬಟ್ ಕ್ವೆಶ್ಚನ್ ಕೇಳ್ತಾರೆ ಅಂತ ಹೇಳಿಲ್ಲ ನಮ್ಗೆ. Who is the minister of corporate affairs? ನನಗೆ ಕಾರ್ಪೊರೇಟ್ ಅಫೇರ್ಸ್ ಗೆ ಒಂದು ಮಿನಿಸ್ಟ್ರಿ ಇದೆ ಅಂತಾನೆ ಇವತ್ತೇ ಫಸ್ಟ್ ಗೊತ್ತಾಗಿದ್ದು ಈ ಟಾಪಿಕ್ ಕೇಳಿದ ಮೇಲೆ. ದಟ್ ಇಸ್ ವೆರಿ ಟ್ರೂ. ಆಕ್ಚುಲಿ ನಮ್ಗೆ ಅಂದ್ರೆ ಎಷ್ಟೊಂದು ಜನಕ್ಕೆ ಅದು ಇದೆ, ಅದ್ರ ಫಂಕ್ಷನ್ ಏನು ಅಂತ, ಇಫ್ ವಿ ಆರ್ ನಾಟ್ ಇನ್ ದ ಇಂಡಸ್ಟ್ರಿ ಡೆಫಿನೆಟ್ಲಿ ವಿ ವಿಲ್ ನಾಟ್ ನೋ ಇಟ್. ದಟ್ ಇಸ್ ಡೆಫಿನೆಟ್ಲಿ ಟ್ರೂ. ಬಟ್ ದ ಬೆಸ್ಟ್, ನಿರ್ಮಲಾ ಸೀತಾರಾಮನ್, ಶೀಸ್ ಹೆಡ್ ಆಫ್ 2 ಡಿಪಾರ್ಟ್ಮೆಂಟ್ಸ್ ಇನ್ ಇಂಡಿಯಾ. ಶೀ ಇಸ್ ದ ಮಿನಿಸ್ಟರ್ ಆಫ್ ಅಫೇರ್ಸ್ ಇನ್ ಇಂಡಿಯಾ. ಸೊ ಶೀ ಹೆಡ್ ಬೋತ್ ಫಿನಾನ್ಸ್ ಆಸ್ ವೆಲ್ ಆಸ್ ದ ಕಾರ್ಪೊರೇಟ್ ಅಫೇರ್ಸ್ ಇನ್ ಇಂಡಿಯಾ. ಅಂಡ್ ಟು ಬಿ ವೆರಿ ಫ್ರಾಂಕ್, ಶೀ ಇಸ್ ಡೂಯಿಂಗ್ ಅನ್ ಎಕ್ಸೆಪ್ಷನಲ್ ಜಾಬ್. ಅಂದ್ರೆ ವಿಮೆನ್ ಎಂಪವರ್ಮೆಂಟ್ ಗೈಸ್, ಐ ಮೀನ್ ಶೀ ಇಸ್ ಆನ್ ಅನದರ್ ಲೆವೆಲ್. ವಾಟ್ ಎವರ್ ಶೀ ಇಸ್ ಬೀನ್ ಇಂಟ್ರೊಡ್ಯೂಸಿಂಗ್, ಅಫ್ ಕೋರ್ಸ್ ಇಟ್ ಇಸ್ ಆಲ್ಸೋ ಬಿಕಾಸ್ ಆಫ್ ದ ಗವರ್ನಮೆಂಟ್ ವಿಚ್ ಶೀ ಇಸ್ ಇನ್. They are almost, you know, they are towards money laundering agli, shell companies ano concepts na tegdakodagli, benami transactions na you know, to stop it, eshtagutho astu they are trying to do it. How ella, I'll try, if I can give you that information somewhere, if I can show you, I'll try my best to do that as well. Okay sir. So this is the website mca.gov.in. If you can see, illella inga ardha blue tara kaanthide, because this website is being updated. Version 2 bartide, you can see here. Chrome gate is not yet completely adapted. Probably all the government websites now, income tax agli, idella agli, they are being updated, upgraded. Full change aagtide layout ella. So that is the reason you can see a blue half line there. But nan system alli enu thondre illa, I'm just telling you. Okay. ಸರ್, MCA ಸರ್ವಿಸಸ್, ಫಸ್ಟ್ ಥಿಂಗ್ ಇಲ್ಲಿ ಏನ್ ನೋಡ್ಬೋದು ಅಂತ, ವೆನ್ ಎವರ್ ಇವಾಗ ಸರ್ ಹೇಳ್ತಿದ್ರು, ಸರ್ ಇದೊಂದು ಆಕ್ಟ್ ಇದೆ, ಈ ಆಕ್ಟ್ ತುಂಬಾ ಚೇಂಜ್ ಆಗ್ತಿರುತ್ತೆ, ಈಗ ಹೇಗ್ ಗೊತ್ತಾಗತ್ತೆ ಅಂತ. ವೆನ್ ಎವರ್ ಯು ವಾಂಟ್ ಟು ನೋ ಎನಿ ಇನ್ಫಾರ್ಮೇಶನ್ ಅಬೌಟ್ ಕಂಪನಿ ಲಾ, ಏನೋ ಚೇಂಜ್ ಆಗ್ತಿರುತ್ತೆ, ಏನೋ ಹೊಸದಾಗ ಅಮೆಂಡ್ ಮಾಡ್ತಿರ್ತಾರೆ, ಏನೇನೋ ಬರ್ತಿರುತ್ತೆ ಸರ್, ಅದೆಲ್ಲ ನಮ್ಗೆ ಎಲ್ಲಿ ಗೊತ್ತಾಗತ್ತೆ? ಇಫ್ ಯು ಕ್ಯಾನ್ ಸಿ ಹಿಯರ್, ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಆಸ್ ನ್ಯೂಸ್ ಅಂಡ್ ಇಂಪಾರ್ಟೆಂಟ್ ಅಪ್ಡೇಟ್ಸ್.
ಹಿಯರ್ಸೆ ಕೇಳಬಾರ್ದು ಅಂತ ನಮ್ಗೆಲ್ರು ಹೇಳ್ತಾರಲ್ಲ, ಅಂದ್ರೆ ವಾಟ್ಸ್ಆಪ್ ಮೆಸೇಜ್ ನ ಮಾತ್ರ ನಂಬಾರ್ದು ನಾವು. ವಿ ಶುಡ್ ಆಲ್ಸೋ ಗೋ ಬಿಯಾಂಡ್ ದಟ್. ಸೊ ಒನ್ ಪ್ಲೇಸ್ ವೇರ್ ಯು ಕ್ಯಾನ್ ಟ್ರಸ್ಟ್ ಆನ್ ಅನ್ ಅಮೆಂಡ್ಮೆಂಟ್. ಲಾ ಅಂದ್ರೆ ಯಾವತ್ತು ಒಂದೇ ತರ ಇರಕ್ ಸಾಧ್ಯ ಇಲ್ಲ. ಇವಾಗ 1956 ಆಕ್ಟ್ ಇತ್ತು, ಕಂಪನೀಸ್ ಆಕ್ಟ್ 2013 ತಂದ್ರು. ನಾವು ಈವನ್ ದಟ್ ಇಸ್ ನಾಟ್ ಸ್ಟೇಬಲ್, ವಿ ಹ್ಯಾವ್ ಟು ಚೇಂಜ್ ಆರ್ ಇವಾಲ್ವ್ ವಿತ್ ದ ಟೈಮ್. ಸೊ ಟುಡೇಸ್ ಡೇಟ್ ವಿ ಹ್ಯಾವ್ ಟು ಇವಾಲ್ವ್. ಸೊ ಟುಡೇಸ್ ಡೇಟ್ ಎವ್ರಿ ಡೇ, ಇವತ್ತಂತೂ ಕಂಪನಿ ಲಾ ಇಟ್ಸ್ ಬೀಂಗ್ ಅಮೆಂಡೆಡ್ ಲೈಕ್ ಕ್ರೇಜಿ. ನಿನ್ನೆ ಒಂದು ಅಮೆಂಡ್ಮೆಂಟ್, ಅಮೆಂಡ್ಮೆಂಟ್ ಮೇಲೆ ಅಮೆಂಡ್ಮೆಂಟ್ ಬರ್ತಾನೆ ಇರುತ್ತೆ. ಇಟ್ ಕೀಪ್ಸ್ ಆನ್ ಗೋಯಿಂಗ್, ಇಟ್ ಕೀಪ್ಸ್ ಆನ್ ಗೋಯಿಂಗ್. ಇವತ್ತು ಫ್ರೆಶ್ಲಿ ದರ್ ಇಸ್ ಒನ್ ಅಮೆಂಡ್ಮೆಂಟ್, ಚೇಂಜ್ ಆಗ್ತಾನೆ ಇರುತ್ತೆ. ಲಾ ಅಂದ್ರೆ ಚೇಂಜ್ ಆಗ್ತಾ ಇರುತ್ತೆ. ಸೊ ನೌ ವೆನ್ ಎವರ್ ಐ ವಾಂಟ್ ಟು ಚೆಕ್ ಎನಿ ಅಮೆಂಡ್ಮೆಂಟ್, ಸರ್ ಹೌ ಡು ಐ ಚೆಕ್? ಲಾಗಿನ್ ಆಗಿದ ತಕ್ಷಣ ಸ್ಕ್ರಾಲ್ ಮಾಡಿದ್ರೆ ಯು ಕ್ಯಾನ್ ಸಿ ಹಿಯರ್ ಅಮೆಂಡ್ಮೆಂಟ್ಸ್, ಎಲ್ಲೇ ಬಂದ್ರು ಯು ವಿಲ್ ಬಿ ಏಬಲ್ ಟು ಸಿ ಹಿಯರ್. ಸೊ ದಿಸ್ ಇಸ್ ದ ಬೆಸ್ಟ್ ವೇ ಟು ಚೆಕ್ ಎನ್ ಅಮೆಂಡ್ಮೆಂಟ್ ಇನ್ ಅ ಕಂಪನೀಸ್ ಆಕ್ಟ್. ಓಕೆ ಸರ್, ಈಗ ಸರ್ ಟೆಲ್ ಮೀ ವಾಟ್ ಕ್ಯಾನ್ ದಿಸ್ ಪರ್ಟಿಕ್ಯುಲರ್ ಕಂಪನಿ ಲಾ ಡೂ? ನಾನು ನಿಮ್ಗೊಂದು ತೋರಿಸ್ತೀನಿ ವಾಟ್ ವಂಡರ್ಸ್ ಇಟ್ ಕ್ಯಾನ್ ಡೂ ಅಂತ. ನಾವು ಸೇ ಫಾರ್ ಎಕ್ಸಾಂಪಲ್ ಐ ವಾಂಟ್ ಟು ನೋ ಅಬೌಟ್ ಎನಿ ಕಂಪನಿ. ಸರ್ ಯಾವ್ದಾನ ಒಂದು ಎಕ್ಸಾಂಪಲ್, ಒಂದು ಕಂಪನಿ ಹೆಸರು ಕೊಡ್ತೀರಾ? ಅ ಕಂಪನಿ ವಿಚ್ ಯು ಗೈಸ್ ವಾಂಟ್ ಟು ನೋ ಅಬೌಟ್, ಯಾವ್ದಾನ ತಿಳ್ಕೋಬೇಕು ಅಂತಿದ್ರೆ, ಎನಿ ಕಂಪನಿ, ರ್ಯಾಂಡಮ್ ಕಂಪನಿ ವಿಚ್ ಯು ವಾಂಟ್ ಟು ನೋ, ಎನಿ ರ್ಯಾಂಡಮ್ ಕಂಪನಿ? ಟಿಸ್ಕೋ. ಸಾರಿ ಮೇಡಮ್, ಟಿಸ್ ಕಂಪನಿ ಅದು ಇದೆ, TACSSR. ಟಾಟಾ. ಓಕೆ, ಟಾಟಾ ಕನ್ಸಲ್ಟೆನ್ಸೀಸ್. TCS. ಕರೆಕ್ಟ್ ಮೇಡಮ್. ಸೊ ಇವಾಗ ನಂಗೆ ಅವ್ರು ಮೇಡಮ್ ನಂಗೆ ಈಗ ಜಸ್ಟ್ ಹೇಳಿದ್ರು ಟಾಟಾ ಕನ್ಸಲ್ಟಿಂಗ್, ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂತ, ಪಾಪ್ಯುಲರ್ಲಿ ನಿಮ್ ಭಾಷೆಯಲ್ಲಿ TCS. ಸ್ಟೂಡೆಂಟ್ಸ್ಗೆಲ್ಲ ಇಟ್ ಕಮ್ಸ್ ಫಾರ್ ರೆಕ್ರೂಟ್ಮೆಂಟ್ ಅಂಡ್ ಆಲ್. ನೌ ಸಿ ವೆದರ್ ಐ ವಾಂಟ್ ಟು ನೋ ದಿಸ್ ಪರ್ಟಿಕ್ಯುಲರ್ ಕಂಪನಿ ಇಸ್ ಜೆನ್ಯೂನ್ ಆರ್ ನಾಟ್, ಅಂಡ್ ಯು ಆಸ್ ಅ ಸ್ಟೂಡೆಂಟ್ ನಿಮಗೆ ಹೇಗೆ ಹೆಲ್ಪ್ ಆಗುತ್ತೆ ಅಂತ. ಅಸ್ಯೂಮ್ ಟಾಟಾ ನಿಮಗೆ ಇವತ್ತು ಇಟ್ ಇಸ್ ಕಮಿಂಗ್ ಫಾರ್ ವಾಟ್ ಯು ಸೇ, ನಿಮಗೆ ರೆಕ್ರೂಟ್ಮೆಂಟ್ ಬರ್ತಿದೆ ಅಂತ ಅನ್ಕೊಳ್ಳಿ. ಸೊ ವಾಟ್ ಇಸ್ ದ ಬೆಸ್ಟ್ ವೇ ಯು ಕ್ಯಾನ್ ಟೇಕ್ ಇನ್ಫಾರ್ಮೇಶನ್? ಈ MCA ಸರ್ವಿಸ್ ಅಲ್ಲಿ ವೆನ್ ಯು ಜಸ್ಟ್ ಗೋ ಆನ್ ದಿಸ್ MCA ಸರ್ವಿಸಸ್, ನಿಮ್ಗೆ ಇಲ್ಲಿ ಮಾಸ್ಟರ್ ಡೇಟಾ ಅಂತ ಕಾಣುತ್ತೆ. ಅದ್ರ ಕೆಳಗೆ ಇಫ್ ಯು ಕ್ಯಾನ್ ಸಿ ಯರ್ ವ್ಯೂ ಕಂಪನಿ ಆರ್ LLP ಮಾಸ್ಟರ್ ಡೇಟಾ, ಇಫ್ ಐ ಕ್ಲಿಕ್ ಆನ್ ದಟ್ ನನಗೆ ಇಟ್ ಲಾಸ್ಟ್ ಮೀ ವಿಚ್ ಕಂಪನಿ ಇನ್ಫಾರ್ಮೇಶನ್ ಯು ವಾಂಟ್ ಟು ನೋ. ಸೊ ನಾನು ಇವಾಗ ಇದರಲ್ಲಿ ನಾನು ಐ ವಾಂಟ್ ಟು ನೋ ಅಬೌಟ್ TCS ಅಂತ ಕೊಟ್ಟಿದ್ದೀನಿ. ಐ ಕ್ಯಾನ್ ಗೆಟ್ ದ ಎಂಟೈರ್ ಹಿಸ್ಟ್ರಿ ಆಫ್ TCS. ನಿಮ್ಗೆ ಇದು ಕಾಣ್ತಿದ್ರೆ ಫಸ್ಟ್ ಆಫ್ ಆಲ್ ಇಲ್ಲಿ ಸಿನ್ ಅಂತ ಇರುತ್ತೆ, ನಿಮ್ ಕ್ಲಾಸ್ ಅಲ್ಲಿ ರೋಲ್ ನಂಬರ್ಸ್ ಇರುತ್ತೆ. ಇವಾಗ ಟಾಟಾ ಅನ್ನೋ ಹೆಸರಲ್ಲಿ ದೇರ್ ಆರ್ ಟೂ ಮೆನಿ ಕಂಪನೀಸ್, ಟಾಟಾ ಮೋಟರ್ಸ್ ಇದೆ, ಯುನೋ ದೇರ್ ಆರ್ ಮೆನಿ ಕಂಪನೀಸ್ ಇನ್ ದ ನೇಮ್ ಆಫ್ ಟಾಟಾ. ಸೊ ಬರೀ ಹೆಸರಲ್ಲಿ ಹುಡುಕಿದ್ರೆ ದೇರ್ ಕ್ಯಾನ್ ಬಿ ಮೆನಿ ಸಿಮಿಲರ್ ಕಂಪನೀಸ್. ಸೊ ಕ್ಲಾಸ್ ರೂಮ್ ಅಲ್ಲಿ ನಿಮ್ಗೆಲ್ಲ ರೋಲ್ ನಂಬರ್ಸ್ ಅಂತ ಅಲಾಟ್ ಮಾಡ್ತಾರೆ, ಬಿಕಾಸ್ ಇಬ್ರು ನೇಮ್ ಸೇಮ್ ಇದ್ರೆ ಕನ್ಫ್ಯೂಷನ್ ಬೇಡ, ನಂಬರ್ ಕೂಗಿದ್ರೆ ನೀವು ಅಟೆಂಡೆನ್ಸ್ ಹೇಳ್ತೀರಾ ಅಂತ. ಇನ್ ದ ಸೇಮ್ ವೇ ಟು ಅವಾಯ್ಡ್ ದ ಕನ್ಫ್ಯೂಷನ್, ದೇರ್ ಇಸ್ ಅ ನಂಬರ್ ಕಾಲ್ಡ್ ಎಸ್ ಸಿನ್ ಅಲಾಟೆಡ್ ಟು ಯು. ನಿಮ್ಗಳು ಗೊತ್ತಿರುತ್ತೆ ಇಫ್ ಅಟ್ ಆಲ್ ನಿಮ್ ಸಿಲೆಬಸ್ ಅಲ್ಲಿ ಇಫ್ ಯು ಆರ್ ಟಾಕಿಂಗ್ ಅಬೌಟ್ ಅ ಕಂಪನಿ, ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಎಸ್ ಸಿನ್ ವಿಚ್ ಯು ಕಮ್ ಅಕ್ರಾಸ್. ಈ ಸಿನ್ ಅಲ್ಲೂ ದೇರ್ ಇಸ್ ಸೋ ಮಚ್ ಟು ನೋ. ಈ ಫಸ್ಟ್ ಲೆಟರ್ ಎಲ್ ಅಂತ ಇರುತ್ತೆ ಇಲ್ಲ ಯು ಅಂತ ಇರುತ್ತೆ. ಎಲ್ ಅಂದ್ರೆ ಏನು ಅಂದ್ರೆ ಲಿಸ್ಟೆಡ್ ಕಂಪನಿನ, ಅನ್ಲಿಸ್ಟೆಡ್ ಕಂಪನಿನ ಅಂತ ಇಟ್ ವಿಲ್ ಟೆಲ್ ಅಸ್. ಎಸ್, ಈ ಮಧ್ಯದಲ್ಲಿ ಯು ಕ್ಯಾನ್ ಸಿ ದಟ್ MH ಅಂತ ಇರುತ್ತೆ. MH ಸ್ಟ್ಯಾಂಡ್ಸ್ ಫಾರ್ ವಿಚ್ ಸ್ಟೇಟ್ ಇಟ್ ಇಸ್ ರಿಜಿಸ್ಟರ್ಡ್. ಇವಾಗ ಕರ್ನಾಟಕ ಅಂದ್ರೆ KA ತೋರಿಸುತ್ತೆ, ಇವಾಗ ಅದು ಮಹಾರಾಷ್ಟ್ರ, ದಟ್ ಇಸ್ ದ ರೀಸನ್ ಇಟ್ ಶೋಸ್ ಆಸ್ MH. ಅದರ್ ನೆಕ್ಸ್ಟ್ ಫೋರ್ ನಂಬರ್ಸ್ ವಿಲ್ ಬಿ ಯುವರ್ ಡೇಟ್ ಆಫ್ ಇನ್ಕಾರ್ಪೊರೇಷನ್, ಈ ಕಂಪನಿ ಯಾವತ್ ಸ್ಟಾರ್ಟ್ ಆಗಿದೆ ಅಂತ. ಯು ಕ್ಯಾನ್ ಸಿ 1995 ಇಸ್ ದ ಡೇಟ್ ದೇ ಸ್ಟಾರ್ಟೆಡ್ ದೇರ್ ಕಂಪನಿ. ಯು ಕ್ಯಾನ್ ಸಿ PLC ಅಂತ ಇಲ್ಲಿರುತ್ತೆ. PLC ಅಂದ್ರೆ ಯು ವಿಲ್ ನೋ ಪಬ್ಲಿಕ್ ಲಿಮಿಟೆಡ್ ಕಂಪನಿ, ಪ್ರೈವೇಟ್ ಕಂಪನಿ ಅಂತ. PLC ಸ್ಟ್ಯಾಂಡ್ಸ್ ಫಾರ್ ಪಬ್ಲಿಕ್ ಲಿಮಿಟೆಡ್ ಕಂಪನಿ. ಸೊ ಜಸ್ಟ್ ಒನ್ ನೇಮ್ ಅಲ್ಲಿ ದೇರ್ ಇಸ್ ಸೋ, ಜಸ್ಟ್ ಒನ್ ನಂಬರ್ ಅಲ್ಲಿ ದೇರ್ ಇಸ್ ಸೋ ಮಚ್ ಆಫ್ ಇನ್ಫಾರ್ಮೇಶನ್. ನೌ ಸಿ, ಇಫ್ ಯು ವಾಂಟ್ ಟು ನೋ ಅಬೌಟ್ ದಿಸ್ ಕಂಪನಿ, ನಾಳೆ ದಿನ ನಿಮಗೆ TCS ವಿಲ್ ಕಮ್ ಫಾರ್ ಅನ್ ಇಂಟರ್ವ್ಯೂ. ಲುಕ್ ಅಟ್ ದ ಇನ್ಫಾರ್ಮೇಶನ್ ಯು ಕ್ಯಾನ್ ಗೆಟ್ ಫ್ರಮ್ ದಿಸ್. ಇವಾಗ ನೀವು MCOM ಅಥವಾ ನಿಮ್ಮ ಫಿನಾನ್ಸ್ ಸ್ಟ್ರೀಮ್ ಅಲ್ಲಿ ಎಲ್ಲ ಹೋಗ್ತಿದ್ದೀರಾ ಅಂತ ಅನ್ಕೊಳ್ಳಿ, ಯು ಕ್ಯಾನ್ ನೋ ಸರ್ ಪೇಡ್ ಅಪ್ ಕ್ಯಾಪಿಟಲ್ ಬಗ್ಗೆ. ಯು ಕ್ಯಾನ್ ನೋ, ಯು ಕ್ಯಾನ್ ನೋ ಅಬೌಟ್ ದ ಡೈರೆಕ್ಟರ್ಸ್. ಕೆನ್ ಯು ಸಿ ಸರ್ ಕಂಪನಿ ಡೈರೆಕ್ಟರ್ಸ್ ಯಾರು ನೋಡಿ, ಯು ಕ್ಯಾನ್ ಗೆಟ್ ದ ಎಂಟೈರ್ ಇನ್ಫಾರ್ಮೇಶನ್, ಎಂಟೈರ್ ಇನ್ಫಾರ್ಮೇಶನ್. ನಿಮ್ಗೆ ನಿಮ್ ಕಾನ್ಸೆಪ್ಟ್ಸ್ ಅಲ್ಲಿ ಓದಿರ್ತೀರಾ ಬುಕ್ ಅಲ್ಲಿ, ಡಿನ್ ಅಂತ ಇರುತ್ತೆ, ಡೈರೆಕ್ಟರ್ ಐಡೆಂಟಿಫಿಕೇಶನ್ ನಂಬರ್ ಅಂತ. ಜಸ್ಟ್ ಲೈಕ್ ಕಂಪನಿಗೆ ಒಂದು ರೋಲ್ ನಂಬರ್ ಹೇಗೋ, ಇಂಡಿಯಾಲಿ ಡೈರೆಕ್ಟರ್ಸ್ಗೂ ಒಂದು ರೋಲ್ ನಂಬರ್ ಇರುತ್ತೆ. ಇವತ್ತಿನ ದಿನ ಇಂಡಿಯಾಲಿ ದೇರ್ ಆರ್ ಮೋರ್ ದನ್ 95 lakh ಡೈರೆಕ್ಟರ್ಸ್. ಎವ್ರಿ ಡೈರೆಕ್ಟರ್ ವಿಲ್ ಗೆಟ್ ಅ ಯುನೀಕ್ ನಂಬರ್. ನಿಮ್ಗೆ ಇಲ್ಲಿ ಕಾಣುತ್ತಾ 8,886, ದಟ್ ಇಸ್ ದನ್ ಅವ್ರ ಡೈರೆಕ್ಟರ್ ಆದಾಗ ದಟ್ ವಾಸ್ ದ ನಂಬರ್ ಗೋಯಿಂಗ್ ಆನ್.
ಇವಾಗಿರೋ ಇತ್ತೀಚೆಗಿರೋ ಡೈರೆಕ್ಟರ್ಸ್ ನೋಡಿ, ಯು ವಿಲ್ ಗೆಟ್ ದ ನಂಬರ್ ವಾಟ್ ಇಸ್ ಗೋಯಿಂಗ್ ಆನ್. 83,26,836 ಇದೂ ಯು 2019 ಅಲ್ಲಿ. ಇನ್ ಟುಡೇಸ್ ಡೇಟ್ ದೇರ್ ಆರ್ ಮೋರ್ ದನ್ 95 lakh ಡೈರೆಕ್ಟರ್ಸ್, ಬರೀ ಡೈರೆಕ್ಟರ್ಸ್. ಸೊ ಬರೀ ಒಂದು ಫೇಸ್ ಆಫ್ ದ ಪೇಜ್ ಅಲ್ಲಿ ವಿ ಕ್ಯಾನ್ ಗೆಟ್ ಟು ನೋ ಸೋ ಮಚ್ ಆಫ್ ಇನ್ಫಾರ್ಮೇಶನ್ ವೆದರ್ ದಿಸ್ ಕಂಪನಿ ಇಸ್ ಜೆನ್ಯೂನ್ ಆರ್ ನಾಟ್. ಇವಾಗ ನೋಡಿ ನಿಮ್ಗೆ ಇಲ್ಲಿ ಕಂಪನಿ ಸ್ಟೇಟಸ್ ಅಂತ ಇದೆ, ಆ ಕಂಪನಿ ಇನ್ನೂ ಫಂಕ್ಷನಿಂಗ್ ಅಲ್ಲಿ ಇದೆಯಾ ಆರ್ ಮುಚ್ಚಿಬಿಡಿದಾರ ಏನದ್ರ ಪರಿಸ್ಥಿತಿ, ಯು ವಿಲ್ ಬಿ ಏಬಲ್ ಟು ನೋ ಹಿಯರ್. ಆಕ್ಟಿವ್ ಅಂತ ಇರುತ್ತೆ ಕಂಪನಿ ಅಂದ್ರೆ, ಏನು ಪ್ರಾಬ್ಲಮ್ ಇಲ್ಲ, ಇಟ್ ಇಸ್ ಗೋಯಿಂಗ್ ಆನ್ ಗುಡ್. ಎಸ್, ಸೊ ಇದ್ರ ಮೇಲೆ ಯು ವಿಲ್ ಬಿ ಏಬಲ್ ಟು ನೋ ವೆದರ್ ಈ ಕಂಪನಿ ಅನ್ನೋದು ಎಕ್ಸಿಸ್ಟೆನ್ಸ್ ಅಲ್ಲಿ ಇದೆಯಾ ಇಲ್ವಾ ಅಂತ. ಸೊ ಇವಾಗ ನನ್ನ ಸ್ಟೂಡೆಂಟ್ ಒಬ್ಬ ಇದನ್ನೊಂದನ್ ಚೆಕ್ ಮಾಡಿದ್ರೆ, ಹಿ ವುಡ್ ಹ್ಯಾವ್ ಗಾಟ್ ಟು ನೋ ವೆದರ್ ಈ ಕಂಪನಿ ನಿಜಾನ ಸುಳ್ಳ ಅಂತ. ಸೊ ಯು ವಿಲ್ ನೋ ದಟ್ ವೆದರ್ ಟು ಟ್ರಸ್ಟ್ ಆರ್ ಡೂ ಎನಿ ಟ್ರಾನ್ಸಾಕ್ಷನ್ ವಿತ್ ದಿಸ್ ಕಂಪನಿ ಆರ್ ನಾಟ್. ನೌ ಐ ಟೆಲ್ ಯು ಹೌ ದಿಸ್ ಪರ್ಟಿಕ್ಯುಲರ್ ವೆಬ್ಸೈಟ್ ಒಂದು ಫ್ಲಿಪ್ಕಾರ್ಟ್ ತರ ಆಡ್ ಅಂದ್ರೆ ಇಟ್ ವರ್ಕ್ಸ್ ಆಸ್ ಒನ್ ಫ್ಲಿಪ್ಕಾರ್ಟ್ ವೆಬ್ಸೈಟ್. ಸರ್ ಹೇಗೆ, ಇವಾಗ ನಂಗೆ ಫಾರ್ ಎಕ್ಸಾಂಪಲ್ ಯಾವ್ದಾನ ಕಂಪನಿ ಡಾಕ್ಯುಮೆಂಟ್ಸ್ ಬೇಕು. ಇವಾಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ದೇರ್ ಇಸ್ ಫಾರ್ ಪೀಪಲ್ ಇಫ್ ಯು ಹ್ಯಾವ್ ದಿಸ್ ಇನ್ ಯುವರ್ ಸಿಲೆಬಸ್, ದೇರ್ ಇಸ್ ಸಮಥಿಂಗ್ ಕಾಲ್ಡ್ ಎಸ್ ಡಾಕ್ಟ್ರಿನ್ ಆಫ್ ಅಲ್ಟ್ರಾ ವೈರ್ಸ್ ಅಂತ. ಸರ್ ಏನು ಡಾಕ್ಟ್ರಿನ್ ಆಫ್ ಅಲ್ಟ್ರಾ ವೈರ್ಸ್? ಸಮಥಿಂಗ್ ಫಾರ್ ವಿಚ್ ಮೈ ಕಂಪನಿ ಡಸ್ ನಾಟ್ ಹ್ಯಾವ್ ದ ಪವರ್, ಸ್ಕೋಪ್ ಇಲ್ಲ ನನಗೆ. ಮೈ ಮೆಮೋರಾಂಡಮ್ ಆಫ್ ಅಸೋಸಿಯೇಷನ್ ಇಸ್ ವೆರಿ ಸಿಮಿಲರ್, ಐ ಮೀನ್ ಇಟ್ ಜಸ್ಟ್ ಸೇಸ್ ದಟ್ ಐ ಕ್ಯಾನ್ ಡೂ ಅ ಪರ್ಟಿಕ್ಯುಲರ್ ಬಿಸ್ನೆಸ್. ಬಟ್ ಇಫ್ ಅಟ್ ಆಲ್ ದ ಕಂಪನಿ ಆಕ್ಟ್ಸ್ ಓವರ್ ಅಂಡ್ ಅಬೌವ್ ದಟ್, ದೆನ್ ದಟ್ ಪರ್ಟಿಕ್ಯುಲರ್ ಟ್ರಾನ್ಸಾಕ್ಷನ್ ಅಲ್ಟ್ರಾ ವೈರ್ಸ್ ಅಂತ ಕರೀತಾರೆ, ಅಂದ್ರೆ ಇಟ್ ಇಸ್ ನಾಟ್ ವ್ಯಾಲಿಡ್, ಕಂಪನಿ ಇಸ್ ನಾಟ್ ಲಯಬಲ್ ಫಾರ್ ದಟ್. ಇವಾಗ ಆಸ್ ಅ ಔಟ್ ಸೈಡರ್ ನಿಮಗೆ ಹೇಗ್ ಗೊತ್ತಾಗತ್ತೆ? ಇವಾಗ ನೋಡಿ, ದೇರ್ ಇಸ್ ಅನ್ ಆಪ್ಷನ್ ಅಗೇನ್ ಹಿಯರ್ ಕಾಲ್ಡ್ ಆಸ್ ವ್ಯೂ ಪಬ್ಲಿಕ್ ಡಾಕ್ಯುಮೆಂಟ್ಸ್. ಇವಾಗ ನನಗೆ ಯಾವ್ದನ ಕಂಪನಿದು ಯಾವ್ದೇ ಡಾಕ್ಯುಮೆಂಟ್ ಬೇಕು ಅಂದ್ರೆ, ಫಾರ್ ಎಕ್ಸಾಂಪಲ್ ಐ ಜಸ್ಟ್ ಹ್ಯಾವ್ ಟು ಟೈಪ್ ಹಿಯರ್ ಇನ್ಫೋಸಿಸ್ ಲಿಮಿಟೆಡ್, ನಂಗೆ ಯಾವ್ದ್ ಬೇಕು ಅದನ್ನ, ಇಫ್ ಐ ಜಸ್ಟ್ ಟೈಪ್ ಹಿಯರ್ ಐ ಗೆಟ್ ದ ಕಂಪನೀಸ್ ನೇಮ್. ಆ ಕಂಪನಿಯಲ್ಲಿ ನನಗೆ ಏನ್ ಡಾಕ್ಯುಮೆಂಟ್ ಬೇಕೋ ಐ ಕ್ಯಾನ್ ಡೌನ್ಲೋಡ್. ಏನ್ ದ ಬೆಸ್ಟ್ ಪಾರ್ಟ್ ಅಬೌಟ್ ದಿಸ್ ಇಸ್, ಅಂಟಿಲ್ 2005-2004 ಈ ತರ ಯಾವ್ದನ ಫಾರ್ಮ್ ಬೇಕು ಅಂದ್ರೆ ಫಿಸಿಕಲಿ ನಾವು ಆಫೀಸ್ಗೆ ಹೋಗಿ, ಇದು ಬ್ಯಾಂಗ್ಳೂರಲ್ಲಿ ಇದೆ ಇನ್ ನಿಯರ್ ಕೋರಮಂಗ್ಲ, ಆ ಆಫೀಸ್ ಅಲ್ಲಿ ಹೋಗಿ ವಿ ಹ್ಯಾಡ್ ಟು ಸ್ಟ್ಯಾಂಡ್ ಇನ್ ದ ಕ್ಯೂ, ನಮ್ ಟೈಮ್ ಬಂದಾಗ ಯು ವಿಲ್ ಬಿ ಗೆಟಿಂಗ್ ಅ ಕಾಪಿ ಆಫ್ ಇಟ್. ಆ ಪ್ರೊಸೀಜರ್ ಇಟ್ ಹ್ಯಾಸ್ ಬೀನ್ ಟೋಟಲಿ ಎಲೆಕ್ಟ್ರಾನಿಕ್ ಟುಡೇ. ಅಗೇನ್ ಇಟ್ ಇಸ್ ಬಿಕಾಸ್ ಆಫ್ ದಿಸ್ ಇ ಗವರ್ನೆನ್ಸ್. ನಾವ್ ಸೇ ಫಾರ್ ಎಕ್ಸಾಂಪಲ್, ನಂಗೆ ಇವಾಗ ಈ ಕಂಪನಿ ರಿಲೇಟೆಡ್ ಯಾವ್ದಾನ ಒಂದು ಡಾಕ್ಯುಮೆಂಟ್ ಬೇಕು, ಎನಿ ಡಾಕ್ಯುಮೆಂಟ್, ಫಾರ್ ಎಕ್ಸಾಂಪಲ್ ಈ ಕಂಪನಿಲಿ ಯಾರನ್ನ ಹೊಸದಾಗಿ ಡೈರೆಕ್ಟರ್ಸ್ ಆಡ್ ಆಗಿದಾರ, ಐ ಕ್ಯಾನ್ ಚೆಕ್ ದಟ್ ಯಾವ ವರ್ಷದ್ದು ಅಂತ. ಯು ಕ್ಯಾನ್ ಸಿ ಹಿಯರ್ ನಮಗೆ ಬರೀ 2006 ಇಂದ ಮಾತ್ರ ರೆಕಾರ್ಡ್ಸ್ ಇರೋದು, ಅದಕ್ಕಿಂತ ಮುಂಚೆ ಇಟ್ ವಾಸ್ ಎವ್ರಿಥಿಂಗ್ ಫಿಸಿಕಲ್. ಫ್ರಮ್ 2006 ಇಸ್ ವೇರ್ ವಿ ಸ್ಟಾರ್ಟೆಡ್ ಎಲೆಕ್ಟ್ರಾನಿಕ್. ಇನ್ಫೋಸಿಸ್ ಸ್ಟಾರ್ಟೆಡ್ ಇನ್ ದ ಇಯರ್ 1981, ಬಟ್ ನಮ್ 1981 ಇಂದ 2006 ವರ್ಗೂ ಬರೀ ಫಿಸಿಕಲ್ ರೆಕಾರ್ಡ್ಸ್ ಮಾತ್ರ ಇರೋದು, ವಿ ಡು ನಾಟ್ ಹ್ಯಾವ್ ಎಲೆಕ್ಟ್ರಾನಿಕ್ ರೆಕಾರ್ಡ್ಸ್. ಅದರ್ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಬೇಕಾದ್ರೆ ನಾವು ಇವತ್ತಿಗೂ ಫಿಸಿಕಲಿನೇ ಹೋಗ್ಬೇಕು ಆಫೀಸ್ಗೆ, ನಮ್ಗೆ ವಿಲ್ ನಾಟ್ ಗೆಟ್ ಅ ಎಲೆಕ್ಟ್ರಾನಿಕ್ ಒನ್. ನಾವು ಇಮ್ಯಾಜಿನ್ ನಂಗೆ ಯಾವ್ದೋ ಒಂದು ಡಾಕ್ಯುಮೆಂಟ್ ಬೇಕು, ಐ ಜಸ್ಟ್ ಸೇ ಚೇಂಜ್ ಇನ್ ಡೈರೆಕ್ಟರ್ಸ್ ಅಂತ, ಹೊಸದಾಗಿ ಯಾರನ್ನ ಅಪಾಯಿಂಟ್ ಆಗಿದಾರ ಐ ಕ್ಯಾನ್ ಸಿ. ಇವಾಗ ಕಂಪನಿಲಿ ಇಷ್ಟು ಜನ ಯಾರೋ ನೋಡಿ, ಯಾರೋ ಒಬ್ರು ಎವಿಡೆನ್ಸ್ ಆಫ್ ಸೆಸೆಷನ್ ಅಂದ್ರೆ ಏನು, ಯಾರೋ ಒಬ್ರು ಕಂಪನಿನ ಬಿಟ್ಟು ಹೋಗಿದ್ದಾರೆ, ಈ ಡಾಕ್ಯುಮೆಂಟ್ಸ್ ನಾನು ಡೌನ್ಲೋಡ್ ಮಾಡ್ಕೋಬಹುದು. ಕ್ಯಾನ್ ಯು ಇಮ್ಯಾಜಿನ್, ಇಟ್ ಇಸ್ ಅ ಕಂಪನಿ ಕಾಲ್ಡ್ ಇನ್ಫೋಸಿಸ್ ಅಂಡ್ ಐ ಹ್ಯಾವ್ ಅನ್ ಆಕ್ಸೆಸ್ ಟು ಇಟ್, ಇನ್ಫೋಸಿಸ್ ಡಾಕ್ಯುಮೆಂಟ್ಸ್ ನ ಐ ಕ್ಯಾನ್ ಡೌನ್ಲೋಡ್. ಸರ್ ಬರೀ ನೀವ ನಾವು ಮಾಡೋಕ್ಕಾಗಲ್ವ, ಈವನ್ ಯು ಕ್ಯಾನ್ ಡೂ, ದಟ್ ಇಸ್ ವಾಟ್ ಐ ಟೋಲ್ಡ್ ಯು, ಇದಕ್ಕೆ ರೆಸ್ಟ್ರಿಕ್ಷನ್ಸ್ ಏನೂ ಇಲ್ಲ. ಆಲ್ ದಟ್ ಯು ನೀಡ್ ಟು ಡೂ ಮ್ಯಾಕ್ಸಿಮಮ್ ಅಂದ್ರೆ ಒಂದು ಇದ್ರಲ್ಲಿ ಒಂದು ಅಕೌಂಟ್ ಓಪನ್ ಮಾಡಬೇಕು, ಜಸ್ಟ್ ಲೈಕ್ ಫೇಸ್ಬುಕ್, ಇಟ್ ಇಸ್ ಟೋಟಲಿ ಫ್ರೀ ಆಫ್ ಕಾಸ್ಟ್, ಒಂದು ರೂಪಾಯಿ ಆಗಲ್ಲ ನಿಮ್ಗೆ. ಸೊ ಐ ವಿಲ್ ಸೆಲೆಕ್ಟ್ ವಾಟ್ ಐ ವಾಂಟ್. ಇವಾಗ ನೋಡಿ, ಫ್ಲಿಪ್ಕಾರ್ಟ್ ತರನೇ ಅನ್ಸುತ್ತೆ ನಿಮ್ಗೆ, ಆಡ್ ದಿಸ್ ಕಂಪನಿ ಟು ದ ಕಾರ್ಟ್. ಸೊ ನೀವು ಎಷ್ಟು ಕಂಪನಿ ಬೇಕಂದ್ರೆ ಅಷ್ಟು ಕಂಪನಿ ಶಾಪಿಂಗ್ ಮಾಡ್ಬೋದು. ಇಫ್ ಐ ಆಡ್ ದಿಸ್ ಐ ಹ್ಯಾವ್ ಟು ಪೇ, 100 rupees ತಗೋತಾರೆ. ಇಫ್ ಅಟ್ ಆಲ್ ಐ ವಾಂಟ್ ಟು ಡೌನ್ಲೋಡ್ ಎನಿ ಡಾಕ್ಯುಮೆಂಟ್ ಫ್ರಮ್ ದಿಸ್ ಪರ್ಟಿಕ್ಯುಲರ್ ಪೋರ್ಟಲ್, ಇನ್ಫಾರ್ಮೇಶನ್ ಅನ್ನೋದು ಎಷ್ಟು ಈಸಿ ಅಂಡ್ ಎಷ್ಟು ಸುಲಭ ಆಗಿದೆ ನೋಡಿ. ಇವಾಗ ಒಂದೊಂದ್ಸರಿ ಏನಾಗುತ್ತೆ, ದೇರ್ ವಿಲ್ ಬಿ ಸಮ್ ಕಾಂಪ್ಲಿಕೇಟೆಡ್ ಟ್ರಾನ್ಸಾಕ್ಷನ್. ನನಗೆ ಇವಾಗ ನಂದೇ ಹೇಳ್ತೀನಿ, ಇವಾಗ ಯಾವ್ದೋ ಒಂದು ಹೊಸ ಟೈಪ್ ಆಫ್ ವರ್ಕ್ ಬರುತ್ತೆ, ಆ ವರ್ಕ್ ಹೇಗ್ ಮಾಡ್ಬೇಕು ಅಂತ ನಮಗೂ ಆಸ್ ಅ ಪ್ರೊಫೆಷನಲ್ ವಿ ಮೇ ಹ್ಯಾವ್ ಅ ಲಿಟಲ್ ಡೌಟ್, ಇದನ್ನ ಹೇಗ್ ಮಾಡ್ಬೋದಪ್ಪ, ನಾನು ಇಲ್ಲಿವರೆಗೂ ಮಾಡಿಲ್ವಲ್ಲ ಅಂತ. ಸೊ ಜನರಲಿ ಇನ್ ಇಂಡಸ್ಟ್ರಿ ವಾಟ್ ದೇ ಡು, ಯಾರನ ಒಂದು ಕಂಪನಿ ಆಲ್ರೆಡಿ ಆ ವರ್ಕ್ ಮಾಡಿದ್ರೆ, ಐ ಕ್ಯಾನ್ ಗೋ ಅಂಡ್ ಐ ಕ್ಯಾನ್ ಡೌನ್ಲೋಡ್ ದೇರ್ ಫಾರ್ಮ್ ಹಿಯರ್, ಐ ವಿಲ್ ನೋ ಓಕೆ ಈ ತರ ಮಾಡಿದರೆ, ಸೊ ಐ ವಿಲ್ ಗೆಟ್ ಅ ಫೇರ್ ಐಡಿಯಾ. ಸೊ ಪ್ರೊಫೆಷನಲ್ಸ್ ಇದನ್ನ ಆ ತರನೂ ಯೂಸ್ ಮಾಡ್ಕೋತಾರೆ, ಟು ನೋ ಹೌ ಟು ವರ್ಕ್ ಆನ್ ಸರ್ಟನ್ ಥಿಂಗ್ಸ್. ಸೊ ಇವಾಗ ನಾನು ಇವಾಗ ಹೋಗ್ಬಿಟ್ಟು ಎಸ್ ಅಂತ ಮಾಡಿದ್ರೆ,
ನನಗೆ ಲಾಗಿನ್ ಆಗಕ್ಕೆ ಕೇಳುತ್ತೆ ಇಫ್ ಐ ಲಾಗಿನ್ ಐ ವಿಲ್ ಬಿ ಏಬಲ್ ಟು ಐ ಬಿ ಏಬಲ್ ಟು ಡೌನ್ಲೋಡ್ ದೀಸ್ ಫಾರ್ಮ್ಸ್ So all I need to do, add this company to cart. Aste. If you can you see here 100 rupees. Nanik 3 hours time kodtare. Yes, to information bekandre astu documents download maadkobodu Infosys company inda. 3 hours aadmele again this link ends. Matte I have to pay 100 rupees. Again I have to download. India liro yavde company, any company for your understanding, any company in India, you can download the information. ಒಂದು ಕಂಪನಿನೂ ಮಿಸ್ ಮಾಡಿದ್ರೆ ಯು ಕ್ಯಾನ್ ಡೌನ್ಲೋಡ್ ಎನಿ ಕಂಪನೀಸ್ ಇನ್ಫಾರ್ಮೇಶನ್ ಅವ್ರ ಫೈಲ್ ಆರ್ ಓ ಸಿಗೆ ಏನೇ ಫೈಲ್ ಮಾಡಿದ್ರು ಅಂದ್ರೆ ಇಟ್ ಇಸ್ ಅ ಗವರ್ನಮೆಂಟ್ ಡಾಕ್ಯುಮೆಂಟ್ ಒನ್ಸ್ ಅ ಕಂಪನಿ ಫೈಲ್ಸ್ ಅ ಡಾಕ್ಯುಮೆಂಟ್ ವಿತ್ ದ ಗವರ್ನಮೆಂಟ್ ಇಟ್ ಬಿಕಮ್ಸ್ ಪಬ್ಲಿಕ್ ಡಾಕ್ಯುಮೆಂಟ್ ಅಂದ್ರೆ ನಾನು ನೀವು ಯಾರೇ ಆದ್ರೂ ವಿ ಕ್ಯಾನ್ ವ್ಯೂ ಇಟ್ ಸೊ ಇಲ್ಲಿ ಹೋಗ್ಬಿಟ್ಟು ಇಫ್ ಐ ಜಸ್ಟ್ ಪೇ ದಿಸ್ 100 rupees ಐ ಕ್ಯಾನ್ ಸ್ಟಾರ್ಟ್ ವ್ಯೂಯಿಂಗ್ ದಿಸ್ ಕಂಪನಿ ಆ ಕಂಪನಿದ ಎಲ್ಲಾ ಡಾಕ್ಯುಮೆಂಟ್ಸ್ ನಾನು ಡೌನ್ಲೋಡ್ ಮಾಡ್ಕೋಬಹುದು ಎವ್ರಿ ಡಾಕ್ಯುಮೆಂಟ್ ಸರ್ ಈಗ ನಂಗೆ ಫಾರ್ ಎಕ್ಸಾಂಪಲ್ ನಾನು ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಡೌನ್ಲೋಡ್ ಮಾಡಿದೆ ಬಟ್ ಐ ಹ್ಯಾವ್ ಅ ಪ್ರಾಬ್ಲಮ್ ವಿತ್ ಎಮ್ ಸಿ ಎ ನನ್ನ ಡೌಟ್ಸ್ನ ಸರಿಗೆ ಸಾಲ್ವ್ ಮಾಡ್ತಿಲ್ಲ ಆರ್ ಏನೋ ಯುನೋ ದ ಸಿಸ್ಟಮ್ ಲ್ಯಾಗ್ ಇದೆ ಆರ್ ಏನೋ ಡೌಟ್ ಇದೆ ನೌ ವಾಟ್ ಟು ಡೂ ಫಸ್ಟ್ ಎಲ್ಲ ಇಮೇಲ್ ಬರೀಬೇಕಾಗಿತ್ತು ಆರ್ ಯು ಹ್ಯಾಡ್ ಟು ರೈಟ್ ಅ ಲೆಟರ್ ಸರ್ ಈ ತರ ಒಂದು ಪ್ರಾಬ್ಲಮ್ ಇದೆ ನೌ ವಾಟ್ ಟು ಡೂ ಅಂತ ಈಗ ಇಟ್ ಇಸ್ ವೆರಿ ಸಿಂಪಲ್ ಯು ಜಸ್ಟ್ ಹ್ಯಾವ್ ಟು ರೇಸ್ ಅ ಟಿಕೆಟ್ ಹಿಯರ್ ಇಲ್ಲಿ ನೋಡಿ ಕಂಪ್ಲೇಂಟ್ ಸೆಕ್ಷನ್ ಅಂತ ಎವ್ರಿಥಿಂಗ್ ಇಸ್ ಇಂಟಿಗ್ರೇಟೆಡ್ ಇಫ್ ಯು ಜಸ್ಟ್ ಕ್ಲಿಕ್ ಆನ್ ದಿಸ್ ಅವ್ರಿಗೆ ಟ್ಯಾಟ್ ಅಂತ ಇದೆ ನೀವು ಯಾವಾಗಾದ್ರು ಒಂದು ಗವರ್ಮೆಂಟ್ ಆಫೀಸ್ ಅಲ್ಲಿ ನೋಡಿದೀರ ಟರ್ನ್ ಅರೌಂಡ್ ಟೈಮ್ ಅಂತಾರೆ ಏನು ಅಂದ್ರೆ ಇವತ್ ನಾನು ಯಾವ್ದಾನ ಒಂದು ಕಂಪ್ಲೇಂಟ್ ರೇಸ್ ಮಾಡಿದ್ರೆ ನನ್ನ ಕಂಪ್ಲೇಂಟ್ ನ ಗವರ್ನಮೆಂಟ್ ಡಿಪಾರ್ಟ್ಮೆಂಟ್ ಹ್ಯಾಸ್ ಟು ರಿಸಾಲ್ವ್ ಇಟ್ ವಿತ್ ಇನ್ 2 days ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿದಾರೆ ಹೇಳಿ ಗವರ್ನಮೆಂಟ್ ಅಲ್ಲಿ ಸೊ ದಟ್ ಇಸ್ ದ ಲೆವೆಲ್ ಆಫ್ ಎಮ್ ಸಿ ಎ ಅಂದ್ರೆ ಕಾರ್ಪೊರೇಟ್ ಅಫೇರ್ಸ್ ಅಲ್ಲಿ ದೇ ಹ್ಯಾವ್ ಇನ್ವೆಸ್ಟೆಡ್ ವಾಟ್ ಎವರ್ ದೇ ಕ್ಯಾನ್ ಅಂಡ್ ದೇ ಆರ್ ಗಿವಿಂಗ್ ದ ಬೆಸ್ಟ್ ಪಾಸಿಬಲ್ ಸರ್ವಿಸಸ್ 2 days ಅಲ್ಲಿ ಯು ವಿಲ್ ಗೆಟ್ ಅ ರೆಸಲ್ಯೂಷನ್ ಇಲ್ಲ ಸಾಲ್ವ್ ಆಯ್ತು ಅಂತಾರೆ ಇಲ್ಲ ವಾಟ್ ಇಸ್ ದ ಪ್ರಾಬ್ಲಮ್ ಅಂತ ಹೇಳ್ತಾರೆ ಬಟ್ ಯು ವಿಲ್ ಗೆಟ್ ಯುವರ್ ರೆಸಲ್ಯೂಷನ್ ಸೊ ವಿಚ್ ಇಸ್ ಅಗೇನ್ ಕಾಲ್ಡ್ ಆಸ್ ನೋಡಿ ಕ್ರಿಯೇಟ್ ಸರ್ವಿಸ್ ರಿಲೇಟೆಡ್ ಕಂಪ್ಲೇಂಟ್ ಅಂತ ಇರುತ್ತೆ ವಿಚ್ ಯು ಕ್ಯಾನ್ ಅಗೇನ್ ನೋ ನಾನು ನಿಮ್ಗೆ ಇನ್ನೊಂದು ಹೇಳಿದೆ ಸರ್ ಇವಾಗ ಕಿಂಗ್ ಫಿಶರ್ ಅನ್ನೋ ಕಂಪನಿ ನಂಗೆ ಹೇಗ್ ಗೊತ್ತಾಗತ್ತೆ ಅದ್ರಲ್ಲಿ ಏನಾರ ಪ್ರಾಬ್ಲಮ್ ಆಗಿತ್ತಾ ಇಲ್ವಾ ಅಂತ ನಾವು ಜಸ್ಟ್ ಸಿ ಇವಾಗ ನಮ್ಮ ಕೇಸ್ ಅಲ್ಲಿ ಏನಾಗಿತ್ತು ಸರ್ ICICI ಬ್ಯಾಂಕ್ ಮತ್ತೆ ICICI ಬ್ಯಾಂಕ್ ಅಂಡ್ ಆಕ್ಸಿಸ್ ಬ್ಯಾಂಕ್ಗೆ ಒಂದೇ ಡಾಕ್ಯುಮೆಂಟ್ ಕೊಟ್ಟು ಲೋನ್ ತಗೊಂಡಿದ್ದಾರೆ ಸೊ ವಿ ನೋ ದಟ್ ನಿಮ್ ಸಿಲೆಬಸ್ ಅಲ್ಲೂ ಇರುತ್ತೆ ಚಾರ್ಜಸ್ ಅಂತ ನಾವು ಸೇ ಫಾರ್ ಎಕ್ಸಾಂಪಲ್ ಇವಾಗ ನಾನು ಕಿಂಗ್ ಫಿಶರ್ ಏರ್ಲೈನ್ಸ್ ಅಂತ ಹುಡುಕಿದ್ದೀನಿ ನೋಡಿ ಸೊ ಈ ಚಾರ್ಜ್ ಅಂದ್ರೆ ಏನು ಅಂದ್ರೆ ಚಾರ್ಜ್ ಅಂದ್ರೆ ಅಡ ಬೇಸಿಕ್ಲಿ ಮಾರ್ಟ್ಗೇಜ್ ವೆನ್ ಎವರ್ ಯು ಮಾರ್ಟ್ಗೇಜ್ ಎನಿಥಿಂಗ್ ಯಾವ್ದನ್ನ ಒಂದು ಪ್ರಾಪರ್ಟಿ ಮೇಲೆ ಇಫ್ ಯು ಟೇಕ್ ಅ ಲೋನ್ ಆ ಲೋನ್ ತಗೊಂಡ್ರು ಯಾವ ಪ್ರಾಪರ್ಟಿ ಮೇಲೆ ಲೋನ್ ತಗೊಂಡಿದ್ರು ಆ ಪ್ರಾಪರ್ಟಿನ ಯಾವ ಮಾರ್ಟ್ಗೇಜ್ ಹಾಕಿದ್ರು ಆ ಮಾರ್ಟ್ಗೇಜ್ ಡೀಟೇಲ್ಸ್ ಶುಡ್ ಬಿ ಕಮ್ಯುನಿಕೇಟೆಡ್ ಟು ದ ರಿಜಿಸ್ಟ್ರಾರ್ ಆರ್ ಓ ಸಿಗ್ ನೀವು ತಕ್ಷಣ ಹೇಳಬೇಕು ದಟ್ ವಿ ಹ್ಯಾವ್ ಟೇಕನ್ ಲೋನ್ ಸರ್ ಈ ಪ್ರಾಪರ್ಟಿ ಮೇಲೆ ತಗೊಂಡಿದೀವಿ ನಿಮ್ ರೆಕಾರ್ಡ್ಸ್ ಅಲ್ಲಿ ದಯವಿಟ್ಟು ಇದನ್ನ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಸೊ ದೇ ವಿಲ್ ಇನ್ಕ್ಲೂಡ್ ದಟ್ ರೆಕಾರ್ಡ್ಸ್ ದೇರ್ ನಾವು ಸೇ ಫಾರ್ ಎಕ್ಸಾಂಪಲ್ ನೋಡಿ ವಾಟ್ ಡಿಫ್ರೆನ್ಸ್ ಇಟ್ ವುಡ್ ಮೇಕ್ ಅಂತ ಸೊ ದಿಸ್ ಇಸ್ ಕಿಂಗ್ ಫಿಶರ್ ಕಂಪನಿ ಇದು ಚಾರ್ಜಸ್ ಅಂದ್ರೆ ಅವ್ರು ಇಲ್ಲಿವರೆಗೂ ತಗೊಂಡಿರೋ ಸಾಲ ಅಂಡ್ ಪ್ರಾಪರ್ಟಿ ಯಾವ್ಯಾವ ಪ್ರಾಪರ್ಟಿ ಮೇಲೆ ತಗೊಂಡಿದ್ದಾರೆ ಅಂತ ನಾವು ಸಿ ಚಾರ್ಜ್ ಹೋಲ್ಡರ್ ನೇಮ್ ಅಂದ್ರೆ ಯಾರ ಹತ್ರ ತಗೊಂಡಿದ್ದಾರೆ ಸಾಲ ಅಂತ ಸೊ ನೀವಿಲ್ಲಿ ನೋಡಿದ್ರೆ ಇಲ್ಲಿ ಕಾಣತ್ತೆ ಎಸ್ ಬ್ಯಾಂಕ್ ಮುಳುಗೋಕೆ ಅರ್ಧ ಕಾರಣ ಇವರೇ ಎಸ್ ಬ್ಯಾಂಕ್ ಮುಳುಗೋಕೆ ಅರ್ಧ ಕಾರಣ ಕಿಂಗ್ ಫಿಶರ್ ಬಿಕಾಸ್ ದೇರ್ ಮೆಜಾರಿಟಿ ಆಫ್ ದ ಅಮೌಂಟ್ ವಾಸ್ ಇನ್ ಕಿಂಗ್ ಫಿಶರ್ ನೌ ಸಿ ಯಾವ ಅಡ್ರೆಸ್ ಈ ಯಾವ ಪ್ರಾಪರ್ಟಿ ಮೇಲೆ ತಗೊಂಡಿದ್ದಾರೆ ಇಲ್ಲಿ ನೋಡಿ ಕಾಣತ್ತೆ ನೋಡಿ ಅಮೌಂಟ್ ಕಾಣತ್ತ ನಿಮ್ಗೆ ಅಮೌಂಟ್ ವಾಟ್ ಈಸ್ ದ ಅಮೌಂಟ್ ದೇ ಹ್ಯಾವ್ ಟೇಕನ್ ನೌ ಸಿ ಹಿಯರ್ ಆ ಪ್ರಾಪರ್ಟಿ ಎಲ್ಲಿದೆ ಅಂತ ಕ್ಯಾನ್ ಯು ಸಿ ಸೊ ಈ ತರ ಅವ್ರು ತಗೊಂಡ್ರೋ ಎಲ್ಲಾ ಪ್ರಾಪರ್ಟೀಸ್ ನು ಯು ಕ್ಯಾನ್ ಟೇಕ್ ಅ ಲುಕ್ ಯಾವ್ಯಾವ ಬ್ಯಾಂಕ್ ಮೇಲೆ ಎಷ್ಟೆಷ್ಟು ತಗೊಂಡಿದ್ದಾರೆ ಬೆಸ್ಟ್ ಇನ್ಫಾರ್ಮೇಶನ್ ಏನಂದ್ರೆ ವಿಜಯ್ ಮಲ್ಯ ಹ್ಯಾಸ್ ನಾಟ್ ಲೆಫ್ಟ್ ಎನಿ ಬ್ಯಾಂಕ್ ಯಾವ ಬ್ಯಾಂಕ್ನು ಬಿಟ್ಟಿಲ್ಲ ಯಾವ ಅಸೋಸಿಯೇಷನ್ ಬಿಟ್ಟಿಲ್ಲ ಹಿ ಹ್ಯಾಸ್ ಟೇಕನ್ ಲೋನ್ ಫ್ರಮ್ ಎವ್ರಿ ಪಾಸಿಬಲ್ ಪರ್ಸನ್ ಎಸ್ ಎವ್ರಿ ಪಾಸಿಬಲ್ ಪರ್ಸನ್ ಹಿ ಹ್ಯಾಸ್ ಟೇಕನ್ ಅ ಲೋನ್ ಸೊ ಕ್ಯಾನ್ ಯು ಸಿ ಆಲ್
ಸಿ ಆಕ್ಸಿಸ್ ಬ್ಯಾಂಕ್ ಇದು ಇಲ್ಲಿ ನಿಮ್ಗೆ ಎರಡ್ ಕಾಣತ್ತೆ ಡೇಟ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇದು ದುಡ್ಡು ರೀಪೇ ಮಾಡಿಬಿಟ್ಟಿದ್ರೆ ದಟ್ ಡೇಟ್ ವಿಲ್ ಬಿ ಎಂಟರ್ಡ್ ಹಿಯರ್ ದುಡ್ಡು ರೀಪೇ ಮಾಡಿಲ್ಲ ಅಂದ್ರೆ ಇಟ್ ವಿಲ್ ಬಿ ಮೆನ್ಷನ್ಡ್ ಆಸ್ ದಿಸ್ ಸೊ ಈಗ 2007 ಅಲ್ಲಿ ತಗೊಂಡಿದ್ದಾರೆ ಬಟ್ ಇನ್ನೂ ಇಲ್ಲಿವರೆಗೂ ಕೊಟ್ಟಿಲ್ಲ ಇದನ್ನ ಎಸ್ ಸೊ ಇವನ್ ದಿಸ್ ಯು ಕ್ಯಾನ್ ನೋ ನೋಡಿ ಬರೀ ಇಂಡಿಯಾ ಅಲ್ಲ ಹಿ ಹ್ಯಾಸ್ ಗಾನ್ ಇವನ್ ಔಟ್ ಸೈಡ್ ಹಿ ಹ್ಯಾಸ್ ನಾಟ್ ಲೆಫ್ಟ್ ಎನಿ ಪ್ಲೇಸ್ ಸೊ ಇಫ್ ಅಟ್ ಆಲ್ ದಿಸ್ ಇನ್ಫಾರ್ಮೇಶನ್ ಇಫ್ ಯು ಕುಡ್ ಹ್ಯಾವ್ ಯೂಸ್ಡ್ ಇಟ್ ಅಂದ್ರೆ ಪರ್ಪಸ್ ಎಷ್ಟು ಚೆನ್ನಾಗಿ ಸರ್ವ್ ಆಗತ್ತೆ ಅನ್ನೋದಕ್ಕೆ ದಿಸ್ ಇಸ್ ದ ಬೆಸ್ಟ್ ಎಕ್ಸಾಂಪಲ್ ನೌ ಫಾರ್ ಎಕ್ಸಾಂಪಲ್ ಐ ವಾಂಟ್ ಟು ನೋ ಸ್ಟೂಡೆಂಟ್ಸ್ ಗೆ ಡೂ ಯು ಗೈಸ್ ನೋ ಅಬೌಟ್ ಡಿನ್ ಅನ್ನೋದ್ರ ಬಗ್ಗೆ ಏನಾರ ಲೆಸನ್ ನಡೆದಿದೆಯಾ ಕ್ಲಾಸ್ ಅಲ್ಲಿ ಡೈರೆಕ್ಟರ್ ಐಡೆಂಟಿಫಿಕೇಶನ್ ನಂಬರ್ ಅಂತ ಡೈರೆಕ್ಟರ್ ಐಡೆಂಟಿಫಿಕೇಶನ್ ನಂಬರ್ ಎವ್ರಿ ಡೈರೆಕ್ಟರ್ ಗೆಟ್ಸ್ ಅ ನಂಬರ್ ಸರ್ ಆ ನಂಬರ್ ಇಟ್ಕೊಂಡು ನಾವ್ ಏನ್ ಮಾಡ್ಬೋದು ಹಾ ಸಾರಿ ಸಮ್ಮನ್ ಟ್ರೈ ಟು ಟಾಕ್ ಓಕೆ ಫೇರ್ ಎನಫ್ ಎವ್ರಿ ಡೈರೆಕ್ಟರ್ ಗೆಟ್ಸ್ ಅ ಡಿನ್ ಅಗೇನ್ ಗುಡ್ ಟು ನೋ ಇನ್ಫಾರ್ಮೇಶನ್ ದಿಸ್ ಪೋರ್ಟಲ್ ವಾಸ್ ಡೆವಲಪ್ಡ್ ಬೈ TCS ಎಲ್ಲಾ ಡೈರೆಕ್ಟರ್ಗೂ ಒಂದು ನಂಬರ್ ಇರುತ್ತೆ ಫಾರ್ ಎಕ್ಸಾಂಪಲ್ ಐ ಜಸ್ಟ್ ಶೋ ಯು ಕೆಲವು ನಾನೇ ಇನ್ಕಾರ್ಪೊರೇಟ್ ಮಾಡಿರೋ ಕಂಪನೀಸ್ ತೋರಿಸ್ತೀನಿ ಅಂದ್ರೆ ದ ಕಂಪನೀಸ್ ವಿಚ್ ಐ ಹ್ಯಾವ್ ಇನ್ಕಾರ್ಪೊರೇಟೆಡ್ So this is the company which I incorporated. It was a private company. Yav details are now nodabodu. You can see the director identification number here. Yes. Praveen anta nodi. His director identification number is 89,3,576. So his number, avaru kotro number is like 89th lakh director avaru. This is also in like 2020. ಇವತ್ತಿಗೆ ಇಟ್ ಇಸ್ ಅರೌಂಡ್ 94 lakh ಏನೋ ಇಸ್ ದ ನಂಬರ್ ಗೋಯಿಂಗ್ ಆನ್ ಬಟ್ ದ ಗುಡ್ ಟು ನೋ ಇನ್ಫಾರ್ಮೇಶನ್ ದಿಸ್ ನಂಬರ್ ಫಸ್ಟ್ ನಂಬರ್ ಯಾರು ತಗೊಂಡ್ರು ಅಂತ ಒಂದು ಐಡಿಯಾ ಇದೆ ಯಾರಿಗಾದ್ರು ಹೂ ಗಾಟ್ ದ ಫಸ್ಟ್ ಡಿನ್ ಗೂಗಲ್ ಮಾಡೋ ಹಾಗಿಲ್ಲ ಹೂ ಗಾಟ್ ದ ಫಸ್ಟ್ ಡಿನ್ ಅಂತ ಐಡಿಯಾ ಇದೆಯಾ ಯು ವಿಲ್ ನೋ ದ ಫಸ್ಟ್ ಡಿನ್ ಎವರ್ ಗಾಟ್ ವಾಸ್ ಬೈ ರತನ್ ಟಾಟಾ ನಾನು ನಿಮ್ಗೆ ಹೇಳಿದ್ನಲ್ಲ 2006 ಅಲ್ಲಿ ಎವ್ರಿಥಿಂಗ್ ಸ್ಟಾರ್ಟೆಡ್ ಗೆಟಿಂಗ್ ಡಿಜಿಟಲ್ ಅಂತ ರತನ್ ಟಾಟಾ ಅವರು ದಿಸ್ ವೆಬ್ಸೈಟ್ ವಾಸ್ ಡೆವಲಪ್ಡ್ ಬೈ ರತನ್ ಟಾಟಾ ಐ ಮೀನ್ ಬೇಸಿಕಲಿ ದಿಸ್ ಪ್ರಾಜೆಕ್ಟ್ ವಾಸ್ ಗಿವನ್ ಟು TCS ಇಂಡಿಯಾಲಿ ಯಾವುದೇ ಗವರ್ನಮೆಂಟ್ ವೆಬ್ಸೈಟ್ ಆರ್ ಎನಿ ಪ್ರಾಜೆಕ್ಟ್ಸ್ ಬಂದ್ರೆ ಇಟ್ ವಿಲ್ ಐದರ್ ಗೋ ಟು ಇನ್ಫೋಸಿಸ್ ಆರ್ TCS ಇವಾಗ ಲೇಟೆಸ್ಟ್ ಆಗಿ ರೀಸೆಂಟ್ ಆಗಿ ಇನ್ಕಮ್ ಟ್ಯಾಕ್ಸ್ ಪೋರ್ಟಲ್ ನ ದೇ ಹ್ಯಾವ್ ಗಿವನ್ ಇಟ್ ಟು ಇನ್ಫೋಸಿಸ್ ಇಟ್ ಇಸ್ ಅರೌಂಡ್ 4,200 crore ದೊಡ್ಡ ನ್ಯೂಸ್ ಏನ್ ನಡೀತಿದೆ ಅದು But still, yes, that was given to Infosys. Now, today, even MCI is again taken care by Infosys. Time and period, it changes. The TCS is given. If they are not satisfied, it will come to Infosys. How it keeps on changing. So, Ministry of Corporate Affairs was initially developed by Tata. Tata Consultancy Services, TCS, and start. When they wanted to do a demo run, so first test, Ratan Tata. So, our Hesrale, you have the first DIN. 0000001 ಇವತ್ತಿನ ನಂಬರ್ ಇಸ್ ಅರೌಂಡ್ 95 lakh ಎಸ್ ಯು ಕ್ಯಾನ್ ಇಮ್ಯಾಜಿನ್ ಈ ಟೈಮ್ ಅಲ್ಲಿ ಎಷ್ಟು ಜನ ಡೈರೆಕ್ಟರ್ಸ್ ಬಂದಿದ್ದಾರೆ ಅಂತ ಯಾ ಸೊ ಇವನ್ ಇಫ್ ಐ ವಾಂಟ್ ಟು ನೋ ಅಬೌಟ್ ಎನಿ ಪರ್ಟಿಕ್ಯುಲರ್ ಡೈರೆಕ್ಟರ್ ಐ ಕ್ಯಾನ್ ನೋ ಅಬೌಟ್ ಹಿಮ್ ಸರ್ ಹೌ ಇವಾಗ ನೋಡಿ Now, if I want to know about this particular director, Ratan Tata bagge nan nodbeku. Or nimgal yenan suggestion ide, if you want to know about any director, we can know. Ivaga Ratan Tata avaru yav yav company director agidare anta you can see. Avanti Seeds, Tata Foundation, R&T Foundation, elladallo Ratan Tata avare director. Can you see? Everything is by Ratan Tata. So how do you know? Again, ee onde on number. So if you can have a DIN, director identification number, you can know who is a director and our director yav yav company li director aag work maadthidare anta. When you are appointing any person as a director,
it is a very good information for you to learn how do you read company leader, he may add value to my profession. It is good for you to know. So this is also one more thing which is available on MCA website. So next one, the best part, whenever you want to incorporate a company, ನಿಮ್ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ ಎನಿ ಒನ್ ಇಫ್ ಅಟ್ ಆಲ್ ನಾನು ಏನೋ ಒಂದು ಕಂಪನಿ ಸ್ಟಾರ್ಟ್ ಮಾಡ್ಬೇಕಂದ್ರೆ ಹೌ ಡು ಐ ಸ್ಟಾರ್ಟ್ ಅಂತ ನೀವೇನು ಮಾಡ್ಬೇಕಾಗಿಲ್ಲ ಈ MCA.gov.in ಲಾಗಿನ್ ಆಗಿ ಯು ಜಸ್ಟ್ ಟೇಕ್ ಯುವರ್ ಕರ್ಸರ್ ಇದ್ರ ಮೇಲೆ ಯು ವಿಲ್ ಬಿ ಏಬಲ್ ಟು ನೋ ವಾಟ್ ಅನ್ ಆಲ್ ಆರ್ ದ ಇನ್ಫಾರ್ಮೇಶನ್ಸ್ ಅವೈಲೇಬಲ್ ಇನ್ ಫ್ರೀ ಟೈಮ್ ಜಸ್ಟ್ ಸುಮ್ಮನೆ ನೋಡಿ ನಿಮಗೆ ಯು ವಿಲ್ ಗೆಟ್ ಅ ಫೇರ್ ಐಡಿಯಾ ಓಕೆ ಇದೆಲ್ಲ ಇದೆ ದಿಸ್ ಇಸ್ ಅನ್ ಆಲ್ ಐ ಕ್ಯಾನ್ ಡೂ ದಿಸ್ ಇಸ್ ವಾಟ್ ಇಸ್ ಅವೈಲೇಬಲ್ ಫಾರ್ ಮೀ ಆಸ್ ಅನ್ ಪಬ್ಲಿಕ್ ನಾನು ಇದನ್ನೆಲ್ಲ ಆಕ್ಸೆಸ್ ಮಾಡ್ಬೋದು ಇಟ್ ಇಸ್ ವೆರಿ ಗುಡ್ ಅಂಡ್ ವೆರಿ ಇಂಪಾರ್ಟೆಂಟ್ ಟು ನೋ ಆಸ್ ವೆಲ್ ಇವಾಗ ಇಫ್ ಐ ಕ್ಲಿಕ್ ಆನ್ ದ ಸ್ಪೈಸ್ ಪ್ಲಸ್ ಇವತ್ತು ನೋಡಿ ಕಂಪನಿನ ಇನ್ಕಾರ್ಪೊರೇಟ್ ಮಾಡೋದು ಒಂದು ಇಂಡಿಯಾಲಿ ಒಂದು ಕಂಪನಿನ ರಿಜಿಸ್ಟರ್ ಮಾಡೋದು ಇಷ್ಟು ಸುಲಭ ಅಂಡ್ ಐ ಡೋಂಟ್ ನೋ ಐ ಕ್ಯಾನ್ ವೆದರ್ ಐ ಕ್ಯಾನ್ ಟೆಲ್ ದಿಸ್ ಆರ್ ನಾಟ್ ಬಟ್ ಐ ಜಸ್ಟ್ ಗಿವ್ ಇಟ್ ಟು ಯು ಆಸ್ ಅನ್ ಇನ್ಫಾರ್ಮೇಶನ್ MCAಯಲ್ಲಿ ದ ಬ್ರೈಬ್ ಕರಪ್ಷನ್ ಹ್ಯಾಸ್ ಬೀನ್ ಆಲ್ಮೋಸ್ಟ್ 95% ಟೇಕನ್ ಅವೇ ಕಂಪೇರ್ ಅಂದ್ರೆ ಆಸ್ ಅ ಪ್ರೊಫೆಷನಲ್ ಹೇಳ್ತಾ ಇದ್ದೀನಿ ನಾನು ಐ ಮೀನ್ ಜಸ್ಟ್ ಫಾರ್ ಆರ್ ರೆಕಾರ್ಡ್ಸ್ ಐ ಮೀನ್ ಮತ್ತೆ ನಾನು ಯಾವ ಗವರ್ಮೆಂಟ್ ವಿರುದ್ಧನೂ ಹೇಳ್ತಿಲ್ಲ ಬಟ್ ಯುನೋ ಆಸ್ ಅ ಪ್ರೊಫೆಷನಲ್ ನಾವು ತುಂಬಾ ಡಿಪಾರ್ಟ್ಮೆಂಟ್ಸ್ ಜೊತೆ ವರ್ಕ್ ಮಾಡ್ತೀವಿ ಯುನೋ ವೆರಿ ಮೆನಿ ಮೆನಿ ಡಿಪಾರ್ಟ್ಮೆಂಟ್ಸ್ ನಮ್ ಕಾರ್ಪೊರೇಟ್ ಅಲ್ಲಿ ದೇ ಹ್ಯಾವ್ ಗಿವನ್ ಅ ಅಫಿಷಿಯಲ್ ವರ್ಡ್ ಟು ದಟ್ ಇಟ್ ಇಸ್ ಕಾಲ್ಡ್ ಆಸ್ ಯುನೋ ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸಸ್ ಎಸ್ ನಾವು ಯಾರನ್ನ ಕ್ಲೈಂಟ್ ಬಿಲ್ ಮಾಡಿದ್ರೆ ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸ್ ಅಂತಾನೆ ಒಂದಿರುತ್ತೆ ಆ ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸ್ ಏನು ಅಂದ್ರೆ ನಮ್ ಗವರ್ಮೆಂಟ್ಗೆ ಹೋಗೋ ಬ್ರೈಬ್ ಕರಪ್ಷನ್ ಅದು ನಾವು ಡೈರೆಕ್ಟ್ ಆಗಿ ಹಾಕಕ್ ಆಗಲ್ಲ ಅಲ್ಲ ಬ್ರೈಬ್ ಕರಪ್ಷನ್ ಅಂತ ಸೊ ವಿ ಹ್ಯಾವ್ ಟು ಯೂಸ್ ದ ಅದರ್ ವರ್ಡ್ ಸೊ ವಾಟ್ ವಿ ಯೂಸ್ ಇಸ್ ಕಾಲ್ಡ್ ಆಸ್ ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸಸ್ ಅಂಡ್ ಐ ಮೀನ್ ಅಂದ್ರೆ ಐ ಕೆನಾಟ್ ನೇಮ್ ದ ಡಿಪಾರ್ಟ್ಮೆಂಟ್ಸ್ ಬಟ್ ಎವ್ರಿ ಡಿಪಾರ್ಟ್ಮೆಂಟ್ ಹ್ಯಾಸ್ ಇಟ್ ಎವ್ರಿ ಡಿಪಾರ್ಟ್ಮೆಂಟ್ ಇಟ್ ಇಸ್ ಅ ಸ್ಯಾಡ್ ಪಾರ್ಟ್ ಬಟ್ ಪ್ರಾಬ್ಲಮ್ ಏನು ಅಂದ್ರೆ ದ ಡಿಪಾರ್ಟ್ಮೆಂಟ್ ಡಸ್ ನಾಟ್ ಅಲೌ ಅವ್ರು ಒಪ್ಕೊಳ್ಳಲ್ಲ ಟು ಮೂವ್ ಟುವರ್ಡ್ಸ್ ಎಲೆಕ್ಟ್ರಾನಿಕ್ ಇ ಫೈಲಿಂಗ್ ಗಳಿಗೆ ಹೋದ್ರೆ ಅಥಾರಿಟಿ ಮತ್ತೆ ನಿಮ್ಗೆ ಇಂಟ್ರಾಕ್ಷನ್ ಇರಲ್ಲ ಹಿ ಕೆನಾಟ್ ಕ್ವೆಶ್ಚನ್ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಆಗಿ ಕೊಟ್ರಿ ಅನ್ಕೊಳ್ಳಿ ವಾಟ್ ಇಸ್ ದ ಗ್ರೌಂಡ್ ಟು ರಿಜೆಕ್ಟ್ ಅವ್ರು ರಿಜೆಕ್ಟ್ ಮಾಡೋ ಗ್ರೌಂಡೇ ಇಲ್ಲ ಸೊ ಬ್ರೈಬ್ ಅನ್ನೋ ಪ್ರಶ್ನೆನೆ ಬರಲ್ಲ ಬ್ರೈಬ್ ಬರೋದು ಯಾವಾಗ ನಿಮ್ಗೂ ಒಂದು ಒಂದು ಲೂಪ್ ಹೋಲ್ ನೀವು ತಪ್ಪು ಮಾಡಿರ್ತೀರಾ ಆ ತಪ್ಪನ್ನ ಮುಚ್ಚಕ್ ನೀವು ದುಡ್ಡು ಕೊಡ್ತೀರಾ ಅವ್ರಿಗೂ ದುಡ್ಡು ಬೇಕು ಸೊ ದಿಸ್ ಇಸ್ ವೇರ್ ದ ಬ್ರೈಬ್ ಎಂಟರ್ಸ್ MCA ಅಲ್ಲಿ ಇಫ್ ಯು ಡು ನಾಟ್ ಹ್ಯಾವ್ ಅ ಡಾಕ್ಯುಮೆಂಟ್ ನಿಮ್ಮಲ್ಲೇ ಯಾವ್ದೊಂದು ಇನ್ಫಾರ್ಮೇಶನ್ ಇಲ್ಲ ದ ಸಿಸ್ಟಮ್ ಓನ್ಲಿ ವೋಂಟ್ ಅಲವ್ ಯು ದೇರ್ ಇಸ್ ನೋ ಬಾರ್ಗೇನಿಂಗ್ ದೇರ್ ಇಸ್ ನೋ ನೆಗೋಸಿಯೇಷನ್ ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ಕಂಪನಿನ ಇನ್ಕಾರ್ಪೊರೇಟ್ ಮಾಡಬೇಕು ಇವಾಗ ಐ ಟೆಲ್ ಯು ಹೌ ಇಟ್ ಹ್ಯಾಸ್ ಗಾನ್ ದಿಸ್ ಇಸ್ ಅ ಯುನೋ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಒಂದು ಕಂಪನಿ ಇತ್ತು ಇಟ್ ವಾಸ್ ಇನ್ಕಾರ್ಪೊರೇಟೆಡ್ ಇನ್ ದ ಇಯರ್ 2008 ಆ ಕಂಪನಿಯಲ್ಲಿ ಶೇರ್ ಹೋಲ್ಡರ್ಸ್ ಮತ್ತೆ ಡೈರೆಕ್ಟರ್ಸ್ ಒಂದ್ ಇಬ್ರು ಇದಾರೆ ಅಂದ್ರೆ ಮಾಸ್ಟರ್ ಮೈಂಡ್ ಅಂದ್ರೆ ನಮ್ ಜನ ಹೇಗಿರ್ತಾರೆ ಅಂತ ಹೇಳ್ತಾ ಇದ್ದೀನಿ ಸತ್ತೋಗಿರೋ ಇಬ್ರು ಮನುಷ್ಯರ ಮೇಲೆ ದೇ ಹ್ಯಾವ್ ಇನ್ಕಾರ್ಪೊರೇಟೆಡ್ ಅ ಕಂಪನಿ ದೇ ಡು ನಾಟ್ ಎಕ್ಸಿಸ್ಟ್ ಅಂಡ್ ಆ ಕಂಪನಿಲಿ ಎಷ್ಟು ಆಗತ್ತೋ ಅಷ್ಟು ಫ್ರಾಡ್ ದುಡ್ಡನ್ನ ತಗೊಳ್ಳೋದು ಆ ಕಡೆ ಹಾಕೋದು ಕಂಪನಿ ಬ್ಯಾಂಕ್ಸ್ ಹೋಗೋದು ಲೋನ್ ತಗೊಳ್ಳೋದು ನಾಳೆ ದಿನ ಯಾರನ್ನ ಕೇಸ್ ಹಾಕರೆ ಆ ಶೇರ್ ಹೋಲ್ಡರ್ಸು ಇಲ್ಲ ಡೈರೆಕ್ಟರ್ಸು ಇಲ್ಲ ಯಾರ ಮೇಲೆ ಕೇಸ್ ಹಾಕ್ತಾರೆ ಅಂದ್ರೆ ದ ಲೆವೆಲ್ ಆಫ್ ಅಂದ್ರೆ ದೇರ್ ಇಸ್ ಅ ಆಪ್ಷನ್ ಗಿವನ್ ಟು ಅಸ್ ಬಟ್ ಹೌ ವಿ ಆಪರೇಟ್ ಇಸ್ ಆಲ್ ಇನ್ ಆರ್ ಹ್ಯಾಂಡ್ಸ್ ನಮ್ ಕೈಲಿ ಎಲ್ಲ ಕೊಟ್ಟಿದ್ದಾರೆ ಬಟ್ ದ ವೇ ವಿ ಚೂಸ್ ಟುಡೇ ಇಟ್ ಇಸ್ ನಾಟ್ ಪಾಸಿಬಲ್ ಇವತ್ ಇ ವೆರಿಫಿಕೇಶನ್ ಅಂತಾರೆ ಎವ್ರಿ ಇಯರ್ ಯು ಹ್ಯಾವ್ ಟು ಟೆಲ್ MCA ಆಸ್ ಅ ಡೈರೆಕ್ಟರ್ ಸರ್ ನಾನು ಬದುಕೇ ಇದ್ದೀನಿ ಅಂತ ಸೊ ದಟ್ ಟುಮಾರೋ ಯು ಕೆನಾಟ್ ಡೂ ಎನಿ ಫ್ರಾಡ್ ಯು ನೀವು ಸತ್ ಅಂದ್ರೆ ಯಾರನ್ನೋ ಒಬ್ರು ಸತ್ತೋಗಿದ್ರೆ ದಟ್ ಪರ್ಸನ್ ಶುಡ್ ಎಂಡ್ ದೇರ್ ಕಂಪನಿಯಿಂದ ಆ ಪರ್ಸನ್ ಡೈರೆಕ್ಟರ್ ಆಗಿ ಆಚೆ ಬಂದ್ಬಿಡ್ತಾರೆ ಆಟೋಮೆಟಿಕ್ಲಿ ಇಟ್ ಹ್ಯಾಪನ್ಸ್ ಇಫ್ ಅಟ್ ಆಲ್ ಐ ಡು ನಾಟ್ ಹ್ಯಾವ್ ಅ ಡಾಕ್ಯುಮೆಂಟ್ ಆ ವೆಬ್ಸೈಟ್ ಓನ್ಲಿ ವಿಲ್ ನಾಟ್ ಅಲವ್ ಯು ನೆಗೋಸಿಯೇಷನ್ ಬೇಡ ನಮ್ಗೆ ಇವಾಗ DL ಮಾಡ್ತೀವಿ ನಮ್ಗೆ DL ಟೆಸ್ಟ್ ಹೋಗ್ತೀವಿ ಸರ್ ಗಾಡಿ ಓಡ್ಸಕ್ ಬರಲ್ಲ ಸರ್ ಒಂದ್ 100 rupees ತಗೊಂಡ್ ಬಿಟ್ಬಿಡಿ ಸರ್ ಒಂದ್ ಟ್ರಾಫಿಕ್ ಪೊಲೀಸ್ ಇರ್ತಾರೆ ವಿ ಓನ್ಲಿ ಡು ನಾಟ್ ಅಲೌ ದ ಟ್ರಾಫಿಕ್ ಪೊಲೀಸ್ ಟು ಕ್ರಿಯೇಟ್ ಅ ಚಲನ್ ಅವ್ರು ಟೈಪ್ ಮಾಡ್ತಾರೆ ನಾವೇ ಬೇಡ ಅಂತೀವಿ ಸರ್ 100 rupees ಕೊಡ್ತೀನಿ ಬಿಟ್ಬಿಡಿ ಸರ್ ಆ ಚಲನ್ಗಳೆಲ್ಲ ಯಾಕೆ ಸರ್ ನನಗೆ ನಾವು ವಿ ಆರ್ ದ ಪಾರ್ಟ್ ಆಫ್ ದಟ್ ಕರಪ್ಷನ್ MCA 21 ಹ್ಯಾಸ್ ಓವರ್ಕಮ್ ದಟ್ ಅಂಡ್ ಐ ಆಮ್ ವೆರಿ ಪ್ರೌಡ್ ಆಫ್ ಇಟ್ ಟು ಸೇ ದಟ್ ವಿ ವರ್ಕ್ ಇನ್ ದಟ್ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಬಿಕಾಸ್ ದೇರ್ ಇಸ್ ನೋ ಪಾಸಿಬಿಲಿಟಿ ಆಫ್ ಕರಪ್ಷನ್ ಅಟ್ ಆಲ್ ಯಾಕೆಂದ್ರೆ ಟೈಮ್ ಲೈನ್ ಎವ್ರಿಥಿಂಗ್ ಇಸ್ ಟೈಮ್ ಬೌಂಡ್ ನಾನು ಇವತ್ತು ಫೈಲ್ ಮಾಡಿದ್ರೆ ROC ಹ್ಯಾಸ್ ಓನ್ಲಿ 10 days ಟು ಗಿವ್ ಮಿ ಬ್ಯಾಕ್ ಮೈ ಇನ್ಕಾರ್ಪೊರೇಷನ್ ನಾನು ಇವತ್ತು ಫೈಲ್ ಮಾಡಿದ್ರೆ ROC 10 days ಇದೆ 10 days ಹಿ ಹ್ಯಾಸ್ ಟು ಗಿವ್ ಮಿ ಮೈ ಅಪ್ರೂವಲ್ ರಿಜೆಕ್ಟ್ ಮಾಡೋದ್ರು ಅಂದ್ರೆ ನನಗೆ ಮೇಲ್ ಅಲ್ಲಿ ಬರುತ್ತೆ ವಾಟ್ ಆರ್ ದ ಗ್ರೌಂಡ್ಸ್ ಆನ್ ವಿಚ್ ಇಟ್ ಇಸ್ ರಿಜೆಕ್ಟೆಡ್ ಐ ಕ್ಯಾನ್ ಚಾಲೆಂಜ್ ಇಟ್
ಹೇಗಂದ್ರೆ ಹಾಗೆ ಮಾಡಕ್ಕಾಗಲ್ಲ, ಎವ್ರಿಥಿಂಗ್ ಈಸ್ ಸಿಸ್ಟಮ್ಯಾಟಿಕ್. ಸೊ ಲಾಂಗ್ ರನ್ ಅಲ್ಲಿ ಇಫ್ ಇಟ್ ಇಸ್ ಯು ನೋ ಆಲ್ ದ ಡಿಪಾರ್ಟ್ಮೆಂಟ್ಸ್ ಇಫ್ ವಿ ಕ್ಯಾನ್ ಮೂವ್ ಲೈಕ್ MCA, ಇಟ್ ವುಡ್ ಬಿ ದ ಬೆಸ್ಟ್ ಥಿಂಗ್ ಟು ಹ್ಯಾಪನ್. ದ ರೀಸನ್ ಬಿಂಗ್ ನಾನು ಹೇಳಿದ್ನಲ್ಲ, ಈ ಸ್ಪೈಸ್ ಫಾರ್ಮ್ ಇಟ್ ಇಸ್ ಸಚ್ ಅ ಬ್ಯೂಟಿಫುಲ್. ನೋಡಿ, ಇವಾಗ ನಾನು ಒಂದು ನ್ಯೂ ಅಪ್ಲಿಕೇಶನ್ ಫೈಲ್ ಮಾಡ್ತೀನಿ, ಇಟ್ ಇಸ್ ವೆರಿ ಸಿಂಪಲ್. ನಾನು ಯಾವ ತರ ಕಂಪನಿ ಶುರು ಮಾಡಬೇಕು ಅಂತಿದ್ದೀನಿ, ನಮ್ಮ ನಿಮ್ಗೆ ಗೊತ್ತು, ಪಬ್ಲಿಕ್ ಕಂಪನಿಗಳಿರುತ್ತೆ, ಪ್ರೈವೇಟ್ ಕಂಪನಿ ಇರುತ್ತೆ, ಸೆಕ್ಷನ್ 8 ಕಂಪನಿ ಇರುತ್ತೆ, ಎವ್ರಿಥಿಂಗ್ ಇಸ್ ಹಿಯರ್, ಫಿಂಗರ್ ಟಿಪ್ಸ್. ಆಲ್ ಐ ನೀಡ್ ಟು ಡೂ, ಓಕೆ ಸರ್ ಪ್ರೈವೇಟ್ ಬೇಕು. ಇಟ್ ಇಸ್, ನೋಡಿ ನೀವು ಫೇಸ್ಬುಕ್ ಇವಾಗ ಅಂದ್ರೆ, ಕ್ಯಾನ್ ಯು ಇಮ್ಯಾಜಿನ್ ಫಾರ್ ಅ ಗವರ್ನಮೆಂಟ್ ಟು ಕಮ್ ಅಪ್ ವಿತ್ ಸಚ್ ಅ ಈಸಿ ಟು ಆಪರೇಟ್ ಸ್ಟೆಪ್ಸ್? ಯಾವೊಬ್ಬ ರ್ಯಾಂಡಮ್ ಪರ್ಸನ್ ಆದ್ರೂ ಬಂದ್ಬಿಟ್ಟು ಆಕ್ಸೆಸ್ ಮಾಡಬಹುದು. ಯು ಡೋ ನಾಟ್ ನೀಡ್ ಅ ಮೇಜರ್ ಮಾಸ್ಟರ್ ಥಿಯರೀಸ್. ನಾನು ಇಲ್ಲಿ ಬಂದು ಲಾಗಿನ್ ಆಗ್ತೀನಿ, ಐ ಜಸ್ಟ್ ಹ್ಯಾವ್ ಟು ಟೈಪ್ ಎವ್ರಿಥಿಂಗ್. ನಿಮ್ಗೊಂದು ಫೇಸ್ಬುಕ್ ಅಲ್ಲಿ ಒಂದು ಅಕೌಂಟ್ ಓಪನ್ ಮಾಡಕ್ ಬರತ್ತೆ ಅಂದ್ರೆ ಯು ಕ್ಯಾನ್ ಇನ್ಕಾರ್ಪೊರೇಟ್ ಒನ್ ಕಂಪನಿ. ನೋಡಿ ವಿಚ್ ನೇಮ್ ಐ ವಾಂಟ್ ಟು ಗಿವ್ ಅಂಡ್ ಐ ಶೋ ಯು ದ ಲೆವೆಲ್ ಆಫ್ ಇಂಟಿಗ್ರಿಟಿ. ನೋಡಿ, ಇವಾಗ ನಾನು ಒಂದು ಕಂಪನಿನ ಓಪನ್ ಮಾಡಬೇಕು ಅಂತಿದ್ದೀನಿ, ಇಟ್ ಆಸ್ಕ್ಸ್ ಮೀ ಫಾರ್ ನೇಮ್, ಸರ್ ಯಾವ ನೇಮ್ ಕೊಡಬೇಕು ಅಂತ. ನೋಡಿ, ನಾನು ಇನ್ಫೋಸಿಸ್ ನೇಮ್ ಅಲ್ಲಿ ಮಾಡ್ತೀನಿ. ಟ್ರೇಡ್ ಮಾರ್ಕ್ಸ್ ಎಲ್ಲ ಇದೆ ನಮ್ಮ ಇಂಡಿಯಾಲಿ. ಇವಾಗ ಯು ಕ್ಯಾನ್ ಸಿ ಪೂಮಾ ಇರುತ್ತೆ, ನಾವು ಯಾವ್ದಾನ ಒಂದು ಬಸ್ ಸ್ಟ್ಯಾಂಡ್ ಹತ್ರ ಹೋದ್ರೆ ಆ ಪೂಮಾ ಇದ್ರಲ್ಲೇ ಇನ್ನೊಂದು ಬ್ರ್ಯಾಂಡು ಸಿಗುತ್ತೆ, ಇನ್ನೊಂದು ಪ್ರಾಡಕ್ಟ್ ಸಿಗುತ್ತೆ. ಟ್ರೇಡ್ ಮಾರ್ಕ್ ಇನ್ಫ್ರಿಂಜ್ಮೆಂಟ್ ನಡೀತಾನೆ ಇರುತ್ತೆ ಇಂಡಿಯಾಲಿ. ಟು ಓವರ್ಕಮ್ ದಟ್, ಇಫ್ ಐ ವಾಂಟ್ ಟು ಇನ್ಕಾರ್ಪೊರೇಟ್ ಅ ಕಂಪನಿ ವಿತ್ ಆಲ್ರೆಡಿ ಎಕ್ಸಿಸ್ಟಿಂಗ್ ನೇಮ್, ನಾನು ಇವಾಗ ಇನ್ಫೋಸಿಸ್ ಅಂತ ಹುಡುಕ್ತೀನಿ, ಸೆಕೆಂಡ್ ಒನ್ ಟಾಟಾ ಅಂತ ಹುಡುಕ್ತೀನಿ. ಐ ವಾಂಟ್ ಟು ಓಪನ್ ಅ ಕಂಪನಿ ವಿತ್ ದ ನೇಮ್ ಕಾಲ್ಡ್ ಇನ್ಫೋಸಿಸ್ ಪ್ರೈವೇಟ್ ಲಿಮಿಟೆಡ್. ನಾನು ಗವರ್ಮೆಂಟ್ ಕೇಳ್ತೇನೆ ಸರ್, ನಂಗೆ ಈ ಹೆಸರಲ್ಲಿ ನಂಗೆ ಒಂದು ಕಂಪನಿ ಬೇಕು ಅಂತ, ಇಲ್ಲ ಆಟೋ ಚೆಕ್ ಅಂತ ಮಾಡ್ತೀನಿ ನಾನು. ಸೊ ಇಟ್ ಡಸಂಟ್ ಅಲೋ ಮೀ, ಇಫ್ ಇಟ್ ಇಸ್ ಆಲ್ರೆಡಿ ಎಕ್ಸಿಸ್ಟಿಂಗ್, ನಂಗೆ ಆ ನೇಮೇ ಸಿಗಲ್ಲ. Can you see here? Proposed name is similar to the name of already an existing company called Infosys Limited. So you cannot incorporate this company. E name nimige sigalla. Trademark infringement ille agoitu. And then you cannot get that name if you want. In reality, idella hege nadeyutte? Nan ivaga trademark infringement ille tadadbitre, first of all permission kododenike, matte court go matte fight kododenike. When you can stop it here only. Again, it is integrated. Again, it is e-governance. The level of integration, they have tried to cover every part, you know, every possible aspect. Yenen agutha, they have tried to take everything under the umbrella. That is the best part about this portal. If I just do this and if I just click submit, either do nan unique name kodbitu, okay, if I just do random 123 private limited. By me private limited. Nodi. E green color bantu andre, the name is absolutely available. I can incorporate a company in this anta. I'll submit, save mat, submit madre, that's all. I'll get my name. Hesru sikkaitu, and it will take me another probably 30 minutes to incorporate a company, to register a company. It is as simple as that. And the form name is called as Spice Plus anta. You can see here, it is called as Spice Plus. Spice stands for Simplified Proforma for Incorporating Companies Electronically. Update maartane irthare, that is the reason it has come up with plus. Ishmunche Spice anta itu, it has now become Spice Plus. Amendments nadithane irthe, updates nadithane irthe, they'll be coming with one or the other. It will keep on amending. So adike it is called as Spice Plus.
And the biggest thing what MCA has it has covered is there is no longer physical signature. Forgery nadiyo chance illa. There is no possibility to forge a document. Why? Again, the next step is called as digital signatures. And you can see it here. DSE services. Yes. Nimge ondu document tolustini. How it works anta. So now everything is electronic. So ish munche enagtittu, for example, yaro obra hesrali nane sign maavuttu inquire andre I would have uploaded the documents. Risk was always there. Andre one forgery anod, it is such a common thing. Yaro obra nan signature na forge maadabodu. Definitely there is a possibility. So even that has also been avoided now. How? There is this thing which they have introduced called as digital signature. Even government authorities also use this digital signature. One funny incident helti nimge. Of course, students, you should not do this, but I'll tell you how the company has stopped doing this particular thing. Navella when I was doing my LLB, navella ondo assignment anta submit madbeku andre ondo namge ond moot case anta kodtare, we have to submit it. So navella moot case ela madbitu 1 month articleship madbeku andre yarano obratra oba professional oba lawyer yarano obratra hogbitu I should work under them for 1 month. It is called as summer internship anta karitare. So now hogbitu we used to work article ji padmele we used to get that certificate. Aa certificate na tagomondan college alli file madidre nanana exam barake I am an eligible candidate. So kelavaru irtharu nan friends yen martidru andre ee seal ee andre illi Jainagar anta ond area ide andre ondu one of the tumba kelavu addadarigalige tumba easiest area adu. ಸೊ ಅಲ್ಲಿ ಒಂದು ಸೀಲ್ ಅಂಗಡಿ ಇದೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ, ನೀವು ಯಾವ್ದೇ ಸೀಲ್ ಕೊಟ್ಬಿಡಿ, ಆ ಸೀಲ್ ಡೂಪ್ಲಿಕೇಟ್ ಮಾಡಿ ಕೊಟ್ಬಿಡ್ತಾರೆ. ಸೊ ಒಂದು ಪ್ರೊಫೆಷನಲ್ ಲಾ ಏಜೆನ್ಸಿ ಅಂದ್ರೆ ಒಂದು ಲಾ ಕಂಪನಿ ದುರ್ದು ಅಂದ್ರೆ ಇವ್ರು ಹೋಗ್ಬಿಟ್ಟು ನಾನು ಅವ್ರ ಹತ್ರ ಆರ್ಟಿಕಲ್ ಶಿಪ್ ಮಾಡಿದೆ ಅಂತ ಇವರೇ ಒಂದು ಸರ್ಟಿಫಿಕೇಟ್ ಟೈಪ್ ಮಾಡಿಕೊಂಡು ಆ ಸೀಲ್ ತಗೊಂಬಂದು ಇವರೇ ಸೀಲ್ ಹಾಕ್ಬಿಟ್ಟು ಆ ಸೈನ್ ಹಾಕ್ಬಿಟ್ಟು ಸಬ್ಮಿಟ್ ಮಾಡ್ಬಿಡ್ತಿದ್ರು. ಅಂದ್ರೆ ನಾವುಗಳು ಇದೇನಪ್ಪ, ನಾವು ಇಷ್ಟು ಕಷ್ಟ ಪಟ್ಬಿಟ್ಟು ಆ ಇಂಟರ್ನ್ಶಿಪ್ ಅಲ್ಲಿ ದುಡ್ಡು ಕೊಡಲ್ಲ, ನಮ್ ಕಾಫಿ ಊಟಕ್ಕೂ ಸಾಕಾಗಲ್ಲ, ಅದು ನಾವ್ ಇಷ್ಟು ಕಷ್ಟ ಪಡ್ತೀವಿ ಸಿಗ್ನೇಚರ್ ಅನ್ನೋದಕ್ಕೆ ಇಷ್ಟು ಕಷ್ಟ ಅಂತ ನಾವು ಅಂದ್ರೆ ಹೌ ಕ್ಯಾನ್ ಸಮ್ಮನ್ ಯೂಸ್ ಅ ಸಿಗ್ನೇಚರ್ ಲೈಕ್ ದಿಸ್. ಅಂಡ್ ದಿಸ್ ಇಸ್ ಹೌ ದೇ ಎಂ ಸಿ ಎ. ಇವಾಗ ನೋಡಿ ನನಗೆ ಎಷ್ಟೊತ್ತಾಗತ್ತೆ ಒಂದ್ ಗವರ್ನಮೆಂಟ್ ಒಂದ್ ಬ್ಯಾಂಕ್ ಹೋಗ್ಬಿಟ್ಟು ಒಂದ್ ಎಂ ಸಿ ಎ ಎಷ್ಟೊತ್ತಾಗತ್ತೆ ನಾವು ಒಂದೊಂದ್ ಸೀಲ್ ಮಾಡ್ಕೊಳಕ್ಕೆ? 150 rupees ಸರ್, 2 hours ನೀವು ಕಾಫಿ ಕುಡ್ಕೊಂಡ್ ಬನ್ನಿ ಅಂತಾನೆ ಅವ್ನ್ ಕೊಟ್ಬಿಡ್ತಾನೆ. ನೀವು ಇನ್ನೂ ಅರ್ಜೆಂಟ್ ಮಾಡ್ರೆ 50 rupees ಕೊಟ್ರೆ 1 hour ಅಲ್ಲಿ ಕೊಡ್ತಾನೆ. ಅದು ನಿಮ್ಗೆ ಆಪ್ಷನ್ಸ್ ಇರುತ್ತೆ ಸರ್, ಪರ್ಮನೆಂಟ್ ಬೇಕಾ ಅಥವಾ ಇಂಕ್ ಸೆಲ್ಫ್ ಇಂಕ್ ಬೇಕಾ ಎಲ್ಲ ಕೇಳ್ತಾನೆ ಅವ್ನು ನಿಮ್ಗೆ. ಅಂದ್ರೆ ಸರ್ವಿಸಸ್ ಅಷ್ಟು ಚೆನ್ನಾಗಿ ಕೊಡ್ತಾನೆ, ನಮಗೆ ಬೇರೆ ಯಾರು ಕೊಡಲ್ಲ ಹಂಗೆ. ಸೊ ಫ್ರಾಡ್ ಆರಾಮಾಗಿ ನಡೆಯುತ್ತೆ ಇದರಲ್ಲಿ. ನೌ ವಾಟ್ ದೇ ಹ್ಯಾವ್ ಡನ್, ಎವ್ರಿಥಿಂಗ್ ಇಸ್ ಡಿಜಿಟಲ್. ಇನ್ಮೇನ್ ದ ಆರ್ ಓ ಸಿ, ಇವಾಗ ಫಾರ್ ಎಕ್ಸಾಂಪಲ್ ಗವರ್ನಮೆಂಟ್ ಸೈನ್ ಮಾಡ್ಬೇಕಂದ್ರೆ ಇದು ನಿಮ್ ಕಾಣತ್ತ ನಿಮ್ಗೆ? ದಿಸ್ ಇಸ್ ಕಾಲ್ಡ್ ಆಸ್ ಡಿಜಿಟಲಿ ಸಿಗ್ನೇಚರ್. ಇಲ್ಲಿ ನೋಡಿ, ಡಿಜಿಟಲಿ ಸೈನ್ಡ್ ಬೈ ಹೂ ಇಸ್ ದ ಅಥಾರಿಟಿ ಕಾಣತ್ತೆ ನೋಡಿ, ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್. ಸರ್, ಇದ್ರಲ್ಲಿ ಬೆಸ್ಟ್ ಥಿಂಗ್ ಏನು, ಯು ವಿಲ್ ನೋ ಯಾವತ್ತು ಸೈನ್ ಮಾಡಿದ್ರು, ಎಷ್ಟೊತ್ತಿಗೆ ಸೈನ್ ಮಾಡಿದ್ರು, ಅದು ರಾಹು ಕಾಲ ಇತ್ತು ಅಥವಾ ಯಾವ ಕಾಲ ಇತ್ತು, ಒಳ್ಳೇದ ಎಲ್ಲ ಗೊತ್ತಾಗತ್ತೆ ನಮ್ಗೆ ನಾವು ಆಸ್ಟ್ರಾಲಜಿ ಫಾಲೋ ಆದ್ರೆ. ಸರ್, ಯು ಕ್ಯಾನ್ ನೋ ದ ಟೈಮ್ ಇಫ್ ಸಮ್ವನ್ ಡಸ್ ಎನಿಥಿಂಗ್ ಟು ದಿಸ್ ಡಾಕ್ಯುಮೆಂಟ್, ಈ ಡಾಕ್ಯುಮೆಂಟ್ ಕ್ರ್ಯಾಶ್ ಆಗತ್ತೆ. ಇಲ್ಲಿ ಕಾಣತ್ತಾ, ನಾನು ಆ ಡಾಕ್ಯುಮೆಂಟ್ ನ ಟಚ್ ಕೂಡ ಮಾಡೋಕ್ಕಾಗಲ್ಲ, ದ ಡಾಕ್ಯುಮೆಂಟ್ ಕ್ರ್ಯಾಶಸ್, ಇಟ್ ವಿಲ್ ನಾಟ್ ಓಪನ್. ಸೊ ನಾಳೆ ದಿನ ಇವಾಗ ನೀವು ಬ್ಯಾಂಕ್ಗೆ ಹೋಗಿ ನಿಮ್ಮ ಕಂಪನಿ ಮೇಲೆ ನೀವೇನಾದ್ರು ಒಂದು ಲೋನ್ ತಗೋಬೇಕು, ಲೋನ್ ಬಿಡಿ, ಈವನ್ ಇಫ್ ಯು ವಾಂಟ್ ಟು ಓಪನ್ ಅ ಬ್ಯಾಂಕ್ ಅಕೌಂಟ್, ದಿಸ್ ಡಾಕ್ಯುಮೆಂಟ್ ಇಸ್ ಮ್ಯಾಂಡೇಟರಿ ಇವಾಗ. ಅಂಡ್ ಅಗೇನ್ ದೇ ಹ್ಯಾವ್ ಟ್ರೈ ಟು ಡೂ ಇಟ್ ಅಗೇನ್ ಇ ಗವರ್ನೆನ್ಸ್, ವಿಚ್ ಇಸ್ ಅಗೇನ್ ಕಾಲ್ಡ್ ಆಸ್ ಡಿಜಿಟಲ್ ಸಿಗ್ನೇಚರ್ಸ್. ಇದನ್ನ ಡಿಎಸ್ಸಿ ಅಂತ ಕರೀತಾರೆ. ನಿಮ್ ಪೆನ್ ಡ್ರೈವ್ ಇದ್ದಂಗೆ ಇರುತ್ತೆ, ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ಗೆ ಪ್ಲಗ್ ಇನ್ ಮಾಡಬೇಕು, ಪಾಸ್ವರ್ಡ್ ಇರುತ್ತೆ, ಯು ಹ್ಯಾವ್ ಟು ಕೀ ಇನ್ ದ ಪಾಸ್ವರ್ಡ್. ಒನ್ಸ್ ಯು ಹ್ಯಾವ್ ಪುಟ್ ದ ಪಾಸ್ವರ್ಡ್, ಯುವರ್ ಡಾಕ್ಯುಮೆಂಟ್ ಇಸ್ ಡಿಜಿಟಲಿ ಪ್ರೊಟೆಕ್ಟೆಡ್. ಅಂದ್ರೆ ಲುಕ್ ಅಟ್ ದ ಸ್ಮಾರ್ಟ್ನೆಸ್, ಲುಕ್ ಅಟ್ ದ ಸ್ಮಾರ್ಟ್ನೆಸ್. ಇವಾಗ ನಿಮಗೆ ಅನ್ಸ್ಬೋದು ಸರ್,
ಯಾರೋ ಒಬ್ಬ ಮನುಷ್ಯನ ಹೆಸರಲ್ಲಿ ನಾನು ಒಂದು ಡಿಜಿಟಲ್ ಸಿಗ್ನೇಚರ್ ತಗೊಂಡ್ಬಿಡ್ತೀನಿ, ಆಯ್ತಲ್ಲ, ಆ ಮನುಷ್ಯ ಸತ್ರು ನಾನು ಅವನ್ ಸಿಗ್ನೇಚರ್ ಏನ್ ಪಾಸ್ವರ್ಡ್ ಅಷ್ಟೇ ಅಲ್ವಾ ಸರ್, ನಾನು ಹಾಕ್ಬಿಟ್ಟು ಮಾಡ್ತಾನೆ ಇರ್ತೀನಿ. ಯಾ ಇಟ್ ಇಸ್ ವೆರಿ ಈಸಿ, ನೋ ಐ ಕ್ಯಾನ್ ಕೀಪ್ ಡೂಯಿಂಗ್ ದಟ್. ಓಕೆ, ಐ ಥಿಂಕ್ ಐ ಹ್ಯಾಡ್ ಎ ಕ್ವೆಶ್ಚನ್. ಹಾ ಸರ್, ನಾನು ಮಾಡ್ತಾನೆ ಇರ್ತೀನಲ್ಲ ಸರ್, ಅದು ಎಷ್ಟು ಈಸಿ. ಡಿಜಿಟಲ್ ಸಿಗ್ನೇಚರ್ಸ್ ಮ್ಯಾಕ್ಸಿಮಮ್ ವ್ಯಾಲಿಡಿಟಿ ಇಸ್ 2 ಇಯರ್ಸ್. ಅದಾದ್ಮೇಲೆ ಸರ್ ಅಗೇನ್ ಐ ಹ್ಯಾವ್ ಟು ರಿನ್ಯೂ ಇಟ್. ರಿನ್ಯೂಯಿಂಗ್ ಓಕೆ ಸರ್, ಅದೆಷ್ಟು ಹೊತ್ತು? ಒಂದು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀನಿ. ಇ ವೆರಿಫಿಕೇಶನ್, ವಿಡಿಯೋ ಮುಂದೆ ಆ ಮನುಷ್ಯ ಕೂತ್ಕೊಂಡು ಅವ್ರ ಡಾಕ್ಯುಮೆಂಟ್ಸ್ ಹಿಂಗ್ ತೋರಿಸ್ಬೇಕು, ಈ ಪಿಕ್ಚರ್ ಅಲ್ಲಿ ಇರೋದು ನಾನೇ ಅಂತ. ಅವಾಗ ಅದನ್ನ ರಿಆಕ್ಟಿವೇಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಇಟ್ ವಿಲ್ ಎಕ್ಸ್ಪೈರ್, ಯು ಕೆನಾಟ್ ಸೈನ್ ಎನಿ ಡಾಕ್ಯುಮೆಂಟ್. ಸೊ ಇಂಟಿಗ್ರಿಟಿ, ಡಾಕ್ಯುಮೆಂಟ್ಸ್ ಆರ್ ವೆರಿ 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 ಪ್ರೊಟೆಕ್ಟೆಡ್, ಯಾರು ಏನು ಮಾಡಕ್ಕಾಗಲ್ಲ. ನೋ ಒನ್ ಕ್ಯಾನ್ ಇವನ್ ಟಚ್ ಯುವರ್ ಡಾಕ್ಯುಮೆಂಟ್, ಇಟ್ ಇಸ್ ಪ್ರೊಟೆಕ್ಟೆಡ್. ಎಸ್, ಸೊ ಈವನ್ ಡಿಜಿಟಲ್ ಸಿಗ್ನೇಚರ್ ವಾಸ್ ಒನ್ ಆಫ್ ದ ಮೇಜರ್ ರೆವಲ್ಯೂಷನ್ ಆಫ್ ದಿಸ್ ಇ ಗವರ್ನೆನ್ಸ್. ಎಸ್, ಐ ಥಿಂಕ್ ಐ ಹ್ಯಾವ್ ಟಚ್ಡ್ ಮೈ ಟೈಮ್. ಎನಿ ಕ್ವೆಶ್ಚನ್ಸ್ ಆರ್ ಎನಿಥಿಂಗ್ ಇನ್ ವಿಚ್ ವಾಟ್ ಎವರ್ ಐ ಕವರ್ಡ್, ಐ'ಡ್ ಬಿ ಮೋಸ್ಟ್ ವೆಲ್ಕಮ್ ಟು ಆನ್ಸರ್ ಆಲ್ ದಟ್. ಸ್ಟೂಡೆಂಟ್ಸ್, ಇಫ್ ಯು ಹ್ಯಾವ್ ಎನಿ ಕ್ವೆಶ್ಚನ್ಸ್. ಸರ್, ಸಮ್ ಆಫ್ ದೆಮ್ ದೇ ಹ್ಯಾವ್ ಪುಟ್ ಇಟ್ ಇನ್ ಚಾಟ್ ಬಾಕ್ಸ್ ಸರ್. ಓಕೆ, ಸಾರಿ, ನಾನು ಐ ವಾಸ್ ಇನ್ ದ ಅದರ್ ಸ್ಕ್ರೀನ್, ಸೊ ಐ ಕುಡಂಟ್ ನೋ ಇಟ್. ಓಕೆ, ಒನ್ ಸೆಕೆಂಡ್. Doesn't it affect the privacy and security of the company? Hemalata, it will definitely not affect the privacy. Yake anta heltini, the moment you are a company, you are a public domain. Yakandre a public company anta heltive, because so many shareholders invest their money in that. You need to know what is happening in that, alva. If you do not want your company, ivaga nam business, you do not want it to be on public domain, you have a other form of business called partnership firm. So the law has given you an option to choose whether to be private or public. The moment you are a public, the moment you are a company, there is no data privacy, everything is public. And il one more thing heltini, when I say public, ivaga for example heltini, ivaga coca cola sir, coca cola secret ingredient kuda nang sigutta mca alli, avella sigalla, those are protected. I'll only be able to get their public domain documents, ಇನ್ಫಾರ್ಮೇಶನ್, ಅಗ್ರಿಮೆಂಟ್ಸ್ ಅವ್ ಸಿಗುತ್ತೆ. ಇವಾಗ ಕೊಕೋ ಕೋಲಾ ಅದು ಸೀಕ್ರೆಟ್ ಟ್ರೇಡ್ ಇದೆ ಸರ್, ಅದು ನನಗೂ ಸಿಕ್ಕರೆ ನಾನು ಕೊಕೋ ಕೋಲಾ ಮಾರ್ಬೋದು, ಆಲ್ ದಟ್ ಯು ವಾಂಟ್ ಗೆಟ್, ದಟ್ ಇಸ್ ಪ್ರೈವೇಟ್ ಓನ್ಲಿ. ಎಸ್ ಸರ್, ಮೇಜರ್ ಡ್ಯೂಟೀಸ್ ಆಫ್ ದ ಪ್ರಮೋಟರ್ಸ್ ಅಂಡ್ ವಾಟ್ ಇಸ್ ದ ಪರ್ಪಸ್ ಆಫ್ ಫ್ರೀ ರಿಸರ್ವ್. ಮೇಜರ್ ಡ್ಯೂಟೀಸ್ ಆಫ್ ದ ಪ್ರಮೋಟರ್ಸ್, ದ ವರ್ಡ್ ಓನ್ಲಿ ಸೇಸ್ ಟು ಪ್ರಮೋಟ್ ದ ಕಂಪನಿ. ಪ್ರಮೋಟರ್ಸ್ ರೋಲ್ ಇಸ್ ವೆರಿ ವೆರಿ ರೆಸ್ಟ್ರಿಕ್ಟೆಡ್ ಅಪಾರ್ಟ್ ಫ್ರಮ್ ಪ್ರಮೋಟಿಂಗ್ ದ ಕಂಪನಿ. ದ ಮೊಮೆಂಟ್ ಇವಾಗ ಹೇಗೆ ಅಂದ್ರೆ, ಫಾರ್ ಎಕ್ಸಾಂಪಲ್ ಹೇಗ್ ಇವಾಗ ಇದೆಲ್ಲ ಹೇಗ್ ವರ್ಕ್ ಆಗುತ್ತೆ ಅಂದ್ರೆ, ನಮ್ಮ ಕಂಪನಿ ಇಸ್ ವೆರಿ ಮಚ್ ಸಿಮಿಲರ್ ಟು ಯುವರ್ ಯುನೋ ಎಲೆಕ್ಷನ್ಸ್. ನಮ್ಮ ರಾಜ್ಯಾಂಗ ಎಲ್ಲ ಹೇಗ್ ವರ್ಕ್ ಆಗುತ್ತೆ, ಇಟ್ ಇಸ್ ಸೇಮ್. ಫಾರ್ ಎಕ್ಸಾಂಪಲ್, ನೀವು ಯು ಆರ್ ಅ ಸಿಟಿಜನ್ ಆಫ್ ಇಂಡಿಯಾ, ಯಾ, ಬಟ್ ಸರ್ ನೀವೆಲ್ಲಾದ್ರೂ ಈ ಇಂಡಿಯಲ್ಲಿ ನಡೀತಿರೋ ಏನನ್ನಾದ್ರೂ ಆರ್ ಯು ಏಬಲ್ ಟು ಟೇಕ್ ಅ ಕಂಟ್ರೋಲ್ ಆಫ್ ಇಟ್? ಈ ಇಂಡಿಯಲ್ಲಿ ಏನ್ ನಡೀತಿದೆ ಅನ್ನೋದ್ರ ಮೇಲೆ ಆರ್ ಯು ಏಬಲ್ ಟು ಹ್ಯಾವ್ ಅ ಸೇ ಆನ್ ಇಟ್? ಇಫ್ ಯು ಸೇ ನೋ ಯು ಆರ್ ರಾಂಗ್, ಯು ಆರ್ ಏಬಲ್ ಟು, ಸರ್ ಹೌ? You are given one good opportunity to say what you want through elections. Promoters are given a chance to elect the directors. We are given a chance to elect our representatives, MPs and MLAs. Now once we appoint them, nam role enide mugitu, again wait for 5 years, take whatever they give. In the same way in the company, promoters start the company and it will be handed over to directors. Directors bandbittu, they will do whatever is the needful for this particular thing. I hope I answered your question. Sir, purpose of free reserve? Free reserve is always a carry forward of P&L. Nane ivaga nimmanele ondu piggy bank irutte, adarddu what is the necessity? Every day 11 rupees aagthini sir. Why? Sir, naale dina enanadre ee piggy bank na odudbittu na duddu tagobogudu. That is only the purpose of free reserve. Ivaga COVID bantu, 1 year the entire world was under lockdown. Companies with good free reserves, they were able to survive. Companies with bad reserves, they just washed away. Sir, best example, Kingfisher washed away. Free reserves, illa, illa. They washed away. Sir, auditing standards mean. Auditing, see, in India, what has happened is, there is something called as harmonization. For example, nanu whenever I give an option to any person to follow a year, ivaga ond marwadi community, ond gujarati community, obobru onond year follow martare. Marwadi communities follow from Diwali to Diwali,
our year starts from this Diwali, their year ends at next Diwali. Britishers follow from Jan to end. That is the reason we call it as British calendar. We did not want this to happen. So adike financial year no concept tandvi, which starts from April, ends to March for everyone. Everyone. Yargu difference illa. Everyone are the same. What is the meaning of standard is that the way you audit, everyone has to follow a uniform thing. Your depreciation antide, how to treat it, everything is given under a standard. Now that is only becomes a standards. Anything namge tumba standards ide, accounting standards ide, auditing standards ide, secretarial standards kuda ide gotha. Law should be understood by everyone in the same way anta. So that is given under something called as secretarial standards. Yes, so standards andre to harmonize. ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ಹೋಗ್ಬಾರ್ದು, ಎಲ್ಲರೂ ಶುಡ್ ವಾಕ್ ಟುಗೆದರ್ ಅಂತ. ಸೊ ದಟ್ ಇಸ್ ಅ ಮೀನಿಂಗ್ ಆಫ್ ಆಡಿಟಿಂಗ್ ಸ್ಟ್ಯಾಂಡರ್ಡ್ಸ್. ಎನಿ ಅದರ್ ಡೌಟ್ಸ್? ಓಕೆ ಸರ್, ಥ್ಯಾಂಕ್ ಯು. ವಿ ಹ್ಯಾವ್ ಬಿನ್ ಲಿಸನಿಂಗ್ ಟು ಎನಿಮಿನೇಟ್ ಸ್ಪೀಕರ್ ಡಿಲಿಬರೇಟಿಂಗ್ ದ ಏರಿಯಾ ಆಫ್ ಇ ಗವರ್ನೆನ್ಸ್ ಇನಿಷಿಯೇಟಿವ್ ಬೈ ದ ಮಿನಿಸ್ಟ್ರಿ ಆಫ್ ಕಾರ್ಪೊರೇಟ್ ಅಫೇರ್ಸ್ ಫ್ರಮ್ ದ ಲಾಸ್ಟ್ ಒನ್ ಅವರ್. ಆಲ್ ದಿಸ್ ವ್ಯಾಲ್ಯೂಬಲ್ ಇನ್ಸೈಟ್ give us the new outlook that after should be adopted while discussing this issue. Thank you once again, sir. Thank you. I would like to request that our presidential speaker, Professor H.M. Hemalatha Madam, the special officer, Extension PG Center, make a presidential address to this session. Thank you, Abhilash. Good afternoon, one and all. I am very happy to listen to the speech by Shri Sai Kumar. It was well presented and very informative. ನನಗೆ ತುಂಬಾ ಕೆಲವು ವಿಷಯಗಳು ಗೊತ್ತಾಗಿದ್ದು ಸಂತೋಷ ಅನ್ನಿಸ್ತಾ ಇದೆ. ಕೆಲವು ಡೌಟ್ಸ್ ಬಂತು. ನನಗೊಂದು ಡೌಟ್ ಏನಾಯ್ತು ಅಂದ್ರೆ, ಕಂಪನಿ ಅಂದ್ರೆ ಯಾವ ಕಂಪನಿಗೆ ನಾವು ಇದರಲ್ಲಿ ಈ MCA ನಲ್ಲಿ ರಿಜಿಸ್ಟರ್ ಮಾಡ್ಕೋ, ವಾಟ್ ಇಸ್ ದಿ ಡಿಫ್ರೆನ್ಸ್ ಬಿಟ್ವೀನ್ ರಿಜಿಸ್ಟ್ರೇಷನ್ ಆಫ್ NGO ಅಂಡ್ ಕಂಪನಿ ಅನ್ನೋದು ನನ್ ಸ್ವಲ್ಪ ಡೌಟ್ ಆಯ್ತು. ಇಸ್ ದಟ್ ಡಿಫ್ರೆನ್ಸ್ ಇಸ್ ದೇರ್, ಬಟ್ ಕ್ಯಾನ್ ವಿ ರಿಜಿಸ್ಟರ್ NGO ಅಂಡರ್ ಕಂಪನಿ? ನೋ. ಎಸ್ ಮ್ಯಾಮ್. ಸೊ ಇವಾಗ ಈ ಬೇಸಿಕಲಿ ನಮ್ಗೆ NGO ಕಾನ್ಸೆಪ್ಟ್ ಏನಂದ್ರೆ, ಈ ನಾನ್ ಗವರ್ನಮೆಂಟ್ ಆರ್ಗನೈಸೇಷನ್ಸ್ ವಿಚ್ ಆರ್ ಡೂಯಿಂಗ್ ಸಮ್ ಆರ್ ದ ಅದರ್ ವೇ ಆಫ್ ಚಾರಿಟಿ, ಸೊ ಸರ್ವಿಸ್ ರಿಲೇಟೆಡ್. ಸೊ ನಮ್ ಇಂಡಿಯಾಲಿ ಇಫ್ ವಿ ವಾಂಟ್ ಟು ಡೂ ಚಾರಿಟಿ ಫಾರ್ಮ್ ಆಫ್ ಬಿಸ್ನೆಸ್, ನಮಗೆ 3 ಟೈಪ್ಸ್ ಆಫ್ ಫಾರ್ಮ್ಸ್ ಇದೆ. ಒನ್ ಇಸ್ ಟ್ರಸ್ಟ್, ಸೆಕೆಂಡ್ ಒನ್ ಇಸ್ ಕಾಲ್ಡ್ ಆಸ್ ಸೊಸೈಟಿ, ಥರ್ಡ್ ಒನ್ ಇಸ್ ಕಾಲ್ಡ್ ಆಸ್ ಸೆಕ್ಷನ್ 8 ಕಂಪನಿ ಅಂತ. ಸೊ ಇವಾಗ ನಾನು ಏನಾದ್ರೂ NGO ನ ಕಾರ್ಪೊರೇಟ್ ಫಾರ್ಮ್ ಆಫ್ ಬಿಸ್ನೆಸ್ ಟೈಪ್ ಮಾಡಬೇಕು ಅಂದ್ರೆ, ದ ಬೆಸ್ಟ್ ಆಪ್ಷನ್ ಇಸ್ ಕಾಲ್ಡ್ ಆಸ್ ಸೆಕ್ಷನ್ 8 ಕಂಪನಿ. ಬೆಸ್ಟ್ ಎಕ್ಸಾಂಪಲ್ ರಿಲಯನ್ಸ್ ಫೌಂಡೇಶನ್. ಸರ್, ನನಗೆ ಇವಾಗ ನಾನು ಸ್ಟಿಲ್ ಚಾರಿಟಿನೇ ಮಾಡಬೇಕು, ಬಟ್ ಐ ಡೋಂಟ್ ವಾಂಟ್ ಕಾರ್ಪೊರೇಟ್ ಫಾರ್ಮ್ ಆಫ್ ಬಿಸ್ನೆಸ್, ಐ ಕ್ಯಾನ್ ಚೂಸ್ ಅ ಟ್ರಸ್ಟ್. ದ ಬೆಸ್ಟ್ ಎಕ್ಸಾಂಪಲ್ ಫಾರ್ ದಟ್ ಇಸ್ ತಿರುಮಲ ತಿರುಪತಿ ದೇವಸ್ಥಾನ. ಇಟ್ ಈಸ್ ಆಲ್ಸೋ NGO ಓನ್ಲಿ. ಬೋತ್ ಸರ್ವ್ ದ ಸೇಮ್ ಪರ್ಪಸ್, ಬಟ್ ದೇರ್ ವೇ ಆಫ್ ಫಂಕ್ಷನಿಂಗ್ ಇಸ್ ಡಿಫ್ರೆಂಟ್. ಸೊ ಅದು ಟ್ರಸ್ಟ್ ಫಾರ್ಮ್ ಅಲ್ಲಿ ಸೇಮ್ ಪರ್ಪಸ್ ಸರ್ವ್ ಆಗುತ್ತೆ, ಇಲ್ಲಿ ಕಾರ್ಪೊರೇಟ್ ಫಾರ್ಮ್ ಅಲ್ಲಿ ದೇ ಆರ್ ಕಾಲ್ಡ್ ಅ ಸೆಕ್ಷನ್ 8 ಕಂಪನಿ. ಸೊ ಅವ್ರು ಇಲ್ಲಿ ಬರ್ತಾರೆ, ಕಂಪನೀಸ್ ಆಕ್ಟ್ ಅಲ್ಲಿ ಬರ್ತಾರೆ. So I think it will be a simple way to get registered under MCA to start a new company. It is very simple. Okay. It is very simple. Today's date it is very simple. Only that ivaga nan tumba kashta pattu odde, I'm sorry to say that, but ee CS ee CA galala pass aage on solpa time togolutte, on solpa effort togolutte. ಇದೆಲ್ಲ ಡೆಫಿನೆಟ್ಲಿ ಇರುತ್ತೆ. ಫಸ್ಟ್ ಆಫ್ ಆಗೆಲ್ಲ ಅನ್ಸೋದತ್ತು ಇದು ಯಾಕಪ್ಪ ಇಷ್ಟು ಕಷ್ಟ ಇದೆ ಕೋರ್ಸಸ್ ಅಂತ. ಎಲ್ಲ ಆದ್ಮೇಲೆ ಇವಾಗ ಎಲ್ಲರೂ ಈ ಫೇಸ್ಬುಕ್ ಪೇಜ್ ತರ ಇರೋ ಇನ್ಫಾರ್ಮೇಶನ್ ಎವ್ರಿ ಒನ್ ಕ್ಯಾನ್ ಫಿಲ್. ಎಲ್ಲ ಆದ್ಮೇಲೆ ಲಾಸ್ಟ್ ಅಲ್ಲಿ ಯಾರನ್ನ ಒಬ್ಬ ಪ್ರೊಫೆಷನಲ್ದು ಒಂದು ಸಿಗ್ನೇಚರ್ ಬೇಕು, ಅಂದ್ರೆ ಒಬ್ಬ CAದೋ ಒಬ್ಬ CSದೋ ಒಬ್ರು CMAದೋ ಇವ್ರ ಸಿಗ್ನೇಚರ್ ಹಾಕಿದ್ರೇನೆ ROC ಆ ಫಾರ್ಮ್ ನ ತಗೊಳತ್ತೆ. ಏನಕ್ಕೆ ಅಂದ್ರೆ ಇಟ್ ಇಸ್ ಅ ಮ್ಯಾಟರ್ ಆಫ್ ಟ್ರಸ್ಟ್. ಇವಾಗ ಫಾರ್ ಎಕ್ಸಾಂಪಲ್ ಮಾರ್ಕ್ಸ್ ಕಾರ್ಡ್ಸ್ ನಾವು ಸ್ಟೂಡೆಂಟ್ಸ್ ಕೊಡ್ತೀವಿ, ಪೇರೆಂಟ್ ಸಿಗ್ನೇಚರ್ ಹಾಕಿದ್ಮೇಲೆ ನಾವು ಟೀಚರ್ಸ್ ವಾಪಸ್ ತಗೊಳ್ಳೋದು, ಯಾಕೆಂದ್ರೆ ಇಟ್ ಇಸ್ ಅ ಟ್ರಸ್ಟ್ ಇಶ್ಯೂ, ನಾವು ತೋರಿಸಲ್ಲ ಮನೇಲಿ ಅಂತ. ಸೊ ಇವಾಗ ಇವರೆಲ್ಲ ಜೆನ್ಯೂನ್ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಈಸ್ ಅವರ್ ಸಿಗ್ನೇಚರ್. ನಾಳೆ ದಿನ ಆ ನಾನ್ ಸೈನ್ ಮಾಡಿರೋ ಡಾಕ್ಯುಮೆಂಟ್ ಅಲ್ಲಿ ಏನೇ ಪ್ರಾಬ್ಲಮ್ ಇದ್ರು ಐ ವಿಲ್ ಬಿ ಹೆಲ್ಡ್ ಲಯಬಲ್. ಆ ಮಾಡಿರೋನ್ ಏನೂ ಮಾಡಲ್ಲ, ಐ ವಿಲ್ ಬಿ ಲಯಬಲ್.
ನನ್ನ ಪ್ರಾಕ್ಟೀಸ್ ಕಿತ್ಕೋಬಹುದು, ನನ್ನ ಪೆನಾಲಿಟಿ ಆಗ್ಬೋದು. ಇದು ಇವನ್ ನೌ ನ್ಯೂ ಕಂಪನೀಸ್ ಆಕ್ಟ್ ಸೇಸ್ ವಿ ಕ್ಯಾನ್ ಈವನ್ ಬಿ ಇಂಪ್ರಿಸನ್ಡ್ ಜಸ್ಟ್ ಫಾರ್ ಸೈನಿಂಗ್ ಅ ರಾಂಗ್ ಡಾಕ್ಯುಮೆಂಟ್. ಆದ್ರೆ ನನ್ಗೆ ಇನ್ನೊಂದು ಪ್ರಶ್ನೆ, ಇಷ್ಟ ಒಂದು ಪ್ರೋಸೆಸ್ ಸಿಂಪಲ್ ಮಾಡಿದ್ದಾರೆ, ಆದ್ರೆ ನೀವು ಹೇಳಿದಂಗೆ ದೇರ್ ಇಸ್ ನೋ ಪಾಸಿಬಿಲಿಟಿ ಆಫ್ ಕರಪ್ಷನ್ ಆರ್ ಬ್ರೈಬ್. ಕರೆಕ್ಟ್. ಲಾಸ್ಟ್ ವರ್ಷದಿಂದ ಎಷ್ಟು ಜನ ಮಲ್ಯ ಇರ್ಬೋದು, ನೀರವ್ ಇರ್ಬೋದು, ಅವರೆಲ್ಲ ಹೆಂಗೆ ಮತ್ತೆ ಕಂಪನಿ ಸರ್ಕಾರಕ್ಕೆ ಮೋಸ ಮಾಡಿ ಹೋದ್ರು? ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿ ಕೊಡ್ಬೇಕು ಅಂತಿದ್ರು, ಕಣ್ಣಿ ಕಾಣಂಗೆ ಮೋಸ ಮಾಡ್ತಿದಾರಲ್ಲ. ಐ ಫೀಲ್ ಸಮಥಿಂಗ್ ರಾಂಗ್ ಇನ್ ದಿ ರಿಜಿಸ್ಟ್ರೇಷನ್ ಆಫ್ ಕಂಪನಿ ಆರ್ ಪ್ರೊಸೀಜರ್ ಆರ್ ಎನಿ ರೂಲ್ಸ್ ರಿಲೇಟೆಡ್ ಟು ರಿಜಿಸ್ಟ್ರೇಷನ್ ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಇವಾಗ ಇದು ಹೇಗೆ ಅಂದ್ರೆ ಮ್ಯಾಮ್, ಅಂದ್ರೆ ದ ಲಾ ವಾಸ್ ವೆರಿ ಗುಡ್ ಬಟ್ ದ ಎನ್ಫೋರ್ಸರ್ಸ್ ಆರ್ ವೀಕ್. ಸೊ ಯಾರು ಅಂದ್ರೆ ಬ್ಯಾಂಕ್ಸ್ ಇಲ್ಲಿ ಮಾಡಿರೋ ತುಂಬಾ ದೊಡ್ಡ ತಪ್ಪು. ಇವಾಗ ನಾನು ಸಿಂಪಲ್ ಆಗಿ ಹೇಳ್ತೀನಿ, ಇವಾಗ ಬ್ಯಾಂಕ್ಗಳು ನಮ್ಗೆ ದಿನ ಬೆಳಗಾದ್ರೆ ಒಂದ್ 10 ಕಾಲ್ ಮಾಡ್ತಾರೆ, ಸರ್ ನಿಮ್ಗೆ ಫ್ರೀ ಲೋನ್ ಎಲಿಜಿಬಿಲಿಟಿ ಇದೆ, ಯಾಕೆ ತಗೊಳಲ್ಲ ನೀವು ಲೋನ್ ಅಂತ. ನಾನು ನನಗ್ ಬೇಡ ಕಣಪ್ಪ, ನನಗ್ ಬೇಡ ಅಂತೀನಿ. ಇಲ್ಲ ಸರ್ ನೀವು ಎಲಿಜಿಬಲ್. ಮೇಡಮ್ ನಾನು ಏನು ಅಲ್ಲ, ಅಂಟಿಲ್ ಟುಡೇ ಯು ಡಿಂಟ್ ಇವನ್ ನೋ ಮೀ. ವಿಜಯ ಮಲ್ಯಗೆ ಕಾಲ್ಸ್ ಬರುತ್ತೆ ಲೋನ್ ತಗೊಳ್ಳಿ ಸರ್ ಅಂತ. ಅಂದ್ರೆ ದಟ್ ಕಂಪನಿ ದೇ ಗೆಟ್ ಲೋನ್ ಬಿಕಾಸ್ ಬ್ಯಾಂಕ್ಸ್ ಗೆ ಬಿಸ್ನೆಸ್ ಆಗ್ಲೇಬೇಕು. ವಿತೌಟ್ ಗಿವಿಂಗ್ ಲೋನ್ಸ್ ಬ್ಯಾಂಕ್ಸ್ ಕೆನ್ ನಾಟ್ ಫಂಕ್ಷನ್. ಸೊ ಅದಕ್ಕೆ ದೀಸ್ ಆರ್ ಕಾಲ್ಡ್ ಆಸ್ ರಿಸ್ಕ್ ಡೆಟ್ಸ್, ವಿಚ್ ಇಸ್ ದ ಚಾನ್ಸ್ ಟೇಕನ್ ಬೈ ದ ಬ್ಯಾಂಕ್. ಗವರ್ನಮೆಂಟ್ ಇನ್ವಾಲ್ವ್. ಮೈ ಕ್ವೆಶ್ಚನ್ ಇಸ್, ಯು ಆರ್ ಟೆಲ್ಲಿಂಗ್ ದಟ್ ಟು ಸ್ಯಾಂಕ್ಷನ್ ಲೋನ್ ಆಲ್ ದಿ ಪ್ರೊಸೀಜರ್ಸ್ ಹ್ಯಾವ್ ಟು ಫಾಲೋ, ನೋ ಆರ್ ಮೆನಿ ರೂಲ್ಸ್ ಆರ್ ಅಂಡ್ ರೆಗ್ಯುಲೇಷನ್ಸ್ ಆರ್ ದೇರ್, ಹೌ ಕ್ಯಾನ್ ದೇ ಓವರ್ಕಮ್ ದಿ ರೂಲ್ಸ್ ಈವನ್ ಬ್ಯಾಂಕ್ ಆಲ್ಸೋ. ಸೊ ವಾಟ್ ಗವರ್ನಮೆಂಟ್ಸ್ ಡೂ ಇಸ್ ಮ್ಯಾಮ್, ಇವಾಗ ನಾನು ಯಾವ್ದನ ಒಂದು ಪ್ರಾಪರ್ಟಿ ಮೇಲೆ ಲೋನ್ ತಗೊಂಡಿದ್ದೀನಿ, ಆ ಪ್ರಾಪರ್ಟಿ ಡೀಟೇಲ್ಸ್ ನಿಂಗೆ ಕೊಟ್ಟಿದ್ದೀನಿ. ಇವಾಗ ನಾವು ಈ ಪ್ರಾಪರ್ಟಿ, ಇವಾಗ ಯಾವ್ದೋ ಒಂದು ಪ್ರಾಪರ್ಟಿ ಇರುತ್ತೆ, ನಾವು ಹೋಗ್ಬಿಟ್ಟು ತಗೋಬೇಕು ಅಂದ್ರೆ ಅಲ್ಲಿ ಹಾಕಿರ್ತಾರೆ, ಇದು ಪ್ರಾಪರ್ಟಿ ಮೇಲೆ ಏನೋ ಕೇಸ್ ನಡೀತಿದೆ ಹೋಗ್ಬೇಡಿ ಅಂತ ಪ್ರಾಪರ್ಟಿ ಮೇಲೆ ಹಾಕಿರ್ತಾರೆ. ಸ್ಟಿಲ್ ನಾನು ಅದನ್ನ ತಗೊಂಡ್ರೆ ಇಟ್ ಇಸ್ ಮೈ ರಿಸ್ಕ್. ಬ್ಯಾಂಕ್ಸ್ ಡೂ ಇಟ್, ಎಸ್ ಬ್ಯಾಂಕ್ ಡಿಡ್ ಇಟ್, ಅದಕ್ಕೆ ದೇ ಆರ್ ಫೇಸಿಂಗ್ ಇಟ್. ಸೊ ಇವಾಗ ಗವರ್ನಮೆಂಟ್ ಇಟ್ ಕೆನ್ ನಾಟ್, ಇವಾಗ ಏನಾಗುತ್ತೆ ಅಂದ್ರೆ ಗವರ್ನಮೆಂಟ್ ಕೆನ್ ನಾಟ್ ಸಿ ಇಂಟರ್ನಲಿ ನೀವ್ ಯಾರ್ಯಾರಿಗೆ ದುಡ್ಡು ಕೊಡ್ತಿದ್ದೀರಾ ಅಂತ. ಬಟ್ ಐ ಕ್ಯಾನ್ ಟೆಲ್ ಯು, ನೀನ್ ಮೋಸ ಹೋಗ್ಬೇಡ, ನೀನ್ ಮೋಸ ಹೋಗ್ತಿರೋದಕ್ಕೆ ಎಷ್ಟೆಲ್ಲ ಪಾಸಿಬಿಲಿಟಿ ಇದೆ ಅದ್ ನಾನು ನಿಂಗೆ ತೋರಿಸ್ತಿದ್ದೀನಿ, ಅಟ್ ಲೀಸ್ಟ್ ಮೇಕ್ ಯೂಸ್ ಆಫ್ ಇಟ್. ಬಟ್ ಬ್ಯಾಂಕ್ಸ್ ಆರ್ ನಾಟ್ ಡೂಯಿಂಗ್ ಇಟ್. ಬ್ಯಾಂಕ್ಸ್ ತಪ್ಪೇನಂದ್ರೆ ಯು ಶುಡ್ ನೋ ವೇರ್ ಟು ಸ್ಟಾಪ್. ಇದನ್ನ ರಿಸ್ಕಿ ಲೆಂಡಿಂಗ್ ಅಂತ ಅಂತಾರೆ, ಅದನ್ನ ಮಾಡ್ತಿದ್ರು. ದಟ್ ಇಸ್ ವಾಟ್. ಅಂಡ್ ನೀರವ್ ಮೋದಿ ಕೇಸ್ ಏನು ಅಂದ್ರೆ, ಇವಾಗ ನಿಮ್ಗೆ ಸಹರಾ ಅಂತ ಗೊತ್ತಿರ್ಬೋದು, ಸಹರಾ ಸುಬ್ರತ ರಾಯ್ದು ದೊಡ್ಡ ಸ್ಕ್ಯಾಮ್ ಆಯ್ತು. ಹೌ ದೇ ಮ್ಯಾನಿಪುಲೇಟೆಡ್ ಬುಕ್ಸ್. ಇವಾಗ ನಾವೇನು ಅಂದ್ರೆ, ಇವಾಗ ಆರ್ ಒ ಸಿ ಇವಾಗ್ಲೂ ಹೇಳ್ತಾರೆ ನೀವೆಲ್ಲರೂ ಫೈನಾನ್ಶಿಯಲ್ ಸ್ಟೇಟ್ಮೆಂಟ್ಸ್ ನ ಫೈಲ್ ಮಾಡ್ಬೇಕು ಅಂತ, ಬ್ಯಾಲೆನ್ಸ್ ಶೀಟ್ ಆಗ್ಲಿ, ಪಿ ಎಂಡ್ ಎಲ್ ಆಗ್ಲಿ. ಆ ಪಿ ಎಂಡ್ ಎಲ್ ಬ್ಯಾಲೆನ್ಸ್ ಶೀಟ್ ತಪ್ಪು ಫೈಲ್ ಮಾಡಿದ್ರೆ ಗವರ್ನಮೆಂಟ್ ಹೇಗ್ ಗೊತ್ತಾಗುತ್ತೆ? ಸೊ ಸತ್ಯಂ ಮಾಡಿದ್ದೆ ಎಲೆಕ್ಟ್ರಾನಿಕ್ ಮಾಡಿ ನೀವು ಹೇಳಿದ್ರಲ್ಲ ಎಷ್ಟು ಈಸಿ ಆಗ್ತಿ, ಇದರಿಂದ ಮಾಡಿ ಏನು ಪ್ರಯೋಜನ ಆಯ್ತು ಅಂತ ಹಂಗಾರೆ ಪ್ರೊಸೀಜರ್ ಈಸಿ ಆಯ್ತು, ಬಟ್ ದೇರ್ ಇಸ್ ಪಾಸಿಬಿಲಿಟಿ ಆಫ್. ಸೊ ಇವಾಗ ಏನಾಗತ್ತೆ ಅಂದ್ರೆ ಮ್ಯಾಮ್, ಇವಾಗ ಅಂದ್ರೆ ನಿಮ್ಗೆ ಒಂದು ಹೇಳ್ತೀನಿ ನೋಡಿ, ಸತ್ಯಂ ಸ್ಕ್ಯಾಂಡಲ್ ಅಲ್ಲಿ ದ ಆಡಿಟರ್ಸ್ ಹೂವರ್ ವೇರ್ ಇನ್ವಾಲ್ವ್ಡ್. ಇವಾಗ ಇಷ್ಟು ಮುಂಚೆ ಆಗಿದ್ರೆ ಈವನ್ ಅವಾಗೂ ಇತ್ತು ನಮ್ಗೆ ಸ್ಕ್ಯಾಮ್ಗಳು ಇಂಡಿಯಾಲಿ. ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಅಂತಿದೆ ನಮ್ಗೆ ಇಂಡಿಯಾ ಸ್ಕ್ಯಾಮ್, ಇಟ್ ಇಸ್ ನಾಟ್ ನ್ಯೂ ಫಾರ್ ಅಸ್. ಬಟ್ ಸತ್ಯಂ ಸ್ಕ್ಯಾಂಡಲ್, ಸತ್ಯಂ ಸ್ಕ್ಯಾಮ್ ಮಾಡಿದಾಗ ಎಷ್ಟು ಜನನ ಲಯಬಲ್ ಆಗಿ ಇಟ್ಕೊಂಡ್ರು ಅಂದ್ರೆ ಬಿಕಾಸ್ ಆಫ್ ದ ರಾಂಗ್ ಸಿಗ್ನೇಚರ್ಸ್ ದೇ ಡಿಡ್. ಸತ್ಯಂ ಸ್ಕ್ಯಾಮ್ ಅಲ್ಲಿ ದ ಮೇಜರ್ ಪೀಪಲ್ ಹೂ ಡಿಡ್ ರಾಂಗ್ ವಾಸ್ ಆಡಿಟರ್ಸ್. ಏನಾಯ್ತು ಅಂದ್ರೆ ಎವ್ರಿ ಇಯರ್ ಸತ್ಯಂ ವಾಸ್ ಶೋಯಿಂಗ್ ರಾಂಗ್ ಫೈನಾನ್ಷಿಯಲ್ಸ್. ನನಗೆ 100 ರೂಪಾಯಿ ವ್ಯಾಪಾರ ಆದ್ರೆ 1000 ರೂಪಾಯಿ ವ್ಯಾಪಾರ ಆಗಿದೆ ಅಂತ ಹಿ ವಾಸ್ ಸಬ್ಮಿಟಿಂಗ್ ಇಟ್ ಟು ಗವರ್ನಮೆಂಟ್. ಅದನ್ನ ಇವಾಗ ನಾನು ನಿಮ್ಗೆ ಹೇಳಿದೆ, ಎಲ್ಲ ಇನ್ಫಾರ್ಮೇಶನ್ ಎಲ್ಲ ನೀವೇ ಫಿಲ್ ಇನ್ ಮಾಡ್ಬೋದು, ಬಟ್ ಲಾಸ್ಟ್ ಅಲ್ಲಿ ಒಬ್ಬ ಪ್ರೊಫೆಷನಲ್ ಸಿಗ್ನೇಚರ್ ಬೇಕು. ನಾನು ಸೈನ್ ಮಾಡಿಲ್ಲ ಅಂದ್ರೆ ಗವರ್ನಮೆಂಟ್ ತಗೊಳ್ಳಲ್ಲ. ದಟ್ ಇಸ್ ದ ಟ್ರಸ್ಟ್ ದೇ ಹ್ಯಾವ್ ಕೆಪ್ಟ್ ಆನ್ ಅ ಪ್ರೊಫೆಷನಲ್, ಅಂಡ್ ಪ್ರೊಫೆಷನಲ್ ಹ್ಯಾಸ್ ಡನ್ ಅ ರಾಂಗ್ ಥಿಂಗ್ ದೇರ್. ಸೊ ಈ ಕೇಸ್ ಏನಾಗಿತ್ತು, ಆಡಿಟರ್ಸ್ ವೇರ್ ಸಸ್ಪೆಂಡೆಡ್. ಸೊ ಏನಾಗತ್ತೆ, ಲೂಪ್ ಹೋಲ್ ಡೆಫಿನೆಟ್ಲಿ ಇದೆ. ಆಸ್ ಲಾಂಗ್ ಡೆಫಿನೆಟ್ಲಿ ಮ್ಯಾಮ್, ನಾನು ಹೇಳೋದು ಅಟ್ ಲೀಸ್ಟ್ ದಿಸ್ ಡಿಪಾರ್ಟ್ಮೆಂಟ್ ಕಡೆಯಿಂದ ಲೂಪ್ ಹೋಲ್ ಇಲ್ಲ, ಪೀಪಲ್ ಕಡೆಯಿಂದ ಲೂಪ್ ಹೋಲ್ ಇದೆ. ಇವಾಗ ಕೋವಿಡ್ ಕೇಸ್ ಆದಂಗೆ ಪೀಪಲ್ ವೇರ್ ಗುಡ್, ಐ ಮೀನ್ ದ ಗವರ್ನಮೆಂಟ್ ಡಿಡ್ ವಾಟ್ ಎವರ್ ಪಾಸಿಬಲ್. ಬಟ್ ಈ ಬೆಡ್ ಬುಕಿಂಗ್ ಸ್ಕ್ಯಾಮ್, ಸಿ ಗವರ್ನಮೆಂಟ್ ಡಿಡ್ ಇಟ್ ಬಟ್ ಜನ ಟುಕ್ ಅ ಮಿಸ್ಯೂಟಿಲೈಸೇಷನ್ ಆಫ್ ಇಟ್. ವಿ ಕಾಂಟ್, ನಾನು ಜನರಲ್ ವಿ ಡೆಫಿನೆಟ್ಲಿ ಕಾಂಟ್ ಬ್ಲೇಮ್ ಗವರ್ನಮೆಂಟ್ ಫಾರ್ ಇಟ್. ಸೇಮ್ ಥಿಂಗ್ ಹ್ಯಾಪನ್ಡ್ ಹಿಯರ್, ಜನಗಳು ದೇ ಆರ್ ಟೇಕಿಂಗ್ ಯೂಸ್ ಆಫ್ ಇಟ್.
So thank you very much for clarifying our doubts by myself and the students also. And you have given your precious time to our students. And on behalf of the center and university, I would like to extend word of thanks to Sai Kumar. So ellarou teachers students bhagavisiddu tumbha santosha anustide. Nanage anusutte students idu syllabus ge sambandhapattirodrinda they would have make the points given by Sai Kumar. Innenaru doubts idre our teachers hatra avaru mundvarsikolbodu. So that whole special lecture was organized very well. I congratulate Department of Commerce faculty, and I once again I thank Sai Kumar for being with us for last 1.5 hour. Thank you so much. Thank you, ma'am. It was my pleasure. Thank you for the opportunity also. I thank the college for giving me this opportunity. I also felt really good. Of course, if at all there is a live session where I can actually see students and all, I would love it. Because my profession is also that I just interact with people. I love interacting with people. So let us hope to have direct lecture by you. Sure, ma'am. Okay. Sure. Okay. Shruti bandidare? Okay, thank you, ma'am. Okay. Now we would like to call Shruti madam, the faculty member, Department of Mathematics. For vote of thanks. Good evening, all. I am Shruti YP and I am here to present the vote of thanks for today's webinar. I would like to express our sincere gratitude to our guest of honor, for Mr. Sai Kumar D, Company Secretary, Iram Motors, Bengaluru, for enlightening us on the initiatives of e-governance initiative by Ministry of Corporate Affairs. Thank you, sir. Thank you. And I extend our sincere thanks to Professor Hemalata HM, Special Officer, Karnataka State, Akka Mahadevi Women's University, PG Center, Mandya, for delivering the presidential address. Thank you, madam. And I extend our sincere thanks to Dr. Ganesh SR, Assistant Professor, Department of Commerce, Karnataka State, Akka Mahadevi Women's University, PG Center, Mandya, for delivering the keynote address, which set a platform for today's webinar. Thank you, sir. Finally, I sincerely thank all teaching and non-teaching staffs, and I also thank all the students who participated in this webinar. Thank you, one and all, for providing me a platform to deliver vote of thanks. Thank you, madam. Finally, thank you, everyone, and join you again in the next webinar. Thank you. Thank you, Sai Kumar. Thank you so much. Thank you, ma'am. Thank you. Thank you.